ನಮಗೆ ಕಾನೂನಿನ ಅರಿವಿಲ್ಲ, ಕಂಪ್ಲೇಂಟನ್ನು ಹೆಂಗೆ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ, ಫಿರ್ಯಾದನ್ನು ಹೆಂಗೆ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಮೊನ್ನೆ ಒಬ್ಬರು ವಕೀಲರು ಸೆಷನ್ಸ್ ಕೋರ್ಟ್ನಲ್ಲಿ ರೇವಣ್ಣ ಅವರ ಬೇಲ್ ಅಪ್ಲಿಕೇಶನನ್ನು ವಿಂಡಿಕೇಟ್ ಮಾಡಿಕೊಳ್ತ ಹೇಳಿದ್ರು 364A ಹಾಕಿದ್ದಾರೆ, 364 ಹಾಕಬೇಕಾಗಿತ್ತು, 363 ಹಾಕಬೇಕಾಗಿತ್ತು, 364A IPC ಹಾಕಿರುವಂಥದ್ದು ಸರಿಯಲ್ಲ, ಇದು ಕಾನೂನಿನಲ್ಲಿ ಕ್ರಮಬದ್ಧವಾಗಿಲ್ಲ. ಅನಂತರ ಕಂಪ್ಲೇಂಟಲ್ಲಿ ಏನು ಡಿಸ್ಕ್ಲೋಸ್ ಆಗಿದೆ ಅದಕ್ಕೆ ಅನುಗುಣವಾಗಿಲ್ಲ, ಅದ್ರ ಜೊತೆ ಜೊತೆ ಇದು ಸಾಕ್ತಾ ಇಲ್ಲ ಅಂತ ಹೇಳಿ ಹೇಳೋದು. ಹೌದು, ನಿಜ, ಇದು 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 ಆಗಬೇಕಾದಂಥದ್ದೇ. ಅವ್ರು ಹೇಳೋದರಲ್ಲಿ ಒಂದು ಜಸ್ಟಿಫಿಕೇಷನ್ ಇದೆ. ಮೊದಲನೇದಾಗಿ ನಿಮ್ಮ ಜಸ್ಟಿಫಿಕೇಷನ್ ಎಷ್ಟಿದೆ ಅಥವಾ ನಮ್ಮ ಜಸ್ಟಿಫಿಕೇಷನ್ ಎಷ್ಟಿದೆ, ನಾವು ಎಷ್ಟು ಮಟ್ಟಿಗೆ ಇಂತಹ ಸವಾಲುಗಳನ್ನು ಎದುರಿಸೋದಕ್ಕೆ ತಯಾರಿನ ಮಾಡಿಕೊಂಡಿದ್ದೇವೆ, ಫಿಸಿಕಲಿ ಮೆಂಟಲಿ ತಯಾರಿದ್ದೇವೆ. ಕಾನೂನನ್ನು ಅಂದರೆ ಬಳಕೆಯಲ್ಲಿ ದಿನನಿತ್ಯದಲ್ಲಿ ಗಮನದಲ್ಲಿರಿಸ್ಕೊಳ್ಬೇಕಾದಂಥ ಕಾನೂನುಗಳು ಯಾವಿವೆ, ನೀವು CRPC ಓದಬೇಕಾದ ನೆನಪಲ್ಲಿ ಇಟ್ಕೋಬೇಕಾದಿಲ್ಲ. ಎವಿಡೆನ್ಸ್ ಆ್ಯಕ್ಟನ್ನು ನೀವು ಅಧ್ಯಯನ ಮಾಡಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಬೇರೆ ಆ್ಯಕ್ಟ್ಸ್ಗಳು ಬೇರೆ ಕೋಡ್ಗಳನ್ನು ನೀವು ಓದಬೇಕು ಅನ್ನತ್ರ ಅದನ್ನೆಲ್ಲ ಸಂಬಂಧಪಟ್ಟಂತಹ ವಿಚಾರಗಳನ್ನು ನಮಗೆ ದಿನನಿತ್ಯದಲ್ಲಿ ಬಳಕೆ ಬರ್ತಕ್ಕಂಥ ಅಥವಾ ನಮ್ಮ ಬಾಳ್ಲಿಕ್ಕೆ ಸೇರಿ ಒಳಪಡ್ತಕ್ಕಂಥ ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಳುವಾಗ ನಿಮಗೆಲ್ಲರಿಗೂ ಸುಪರಿಚಿತವಾದ ಒಂದು ಮಾತಿದೆ, ಪದೇ ಪದೇ ಅದನ್ನು ಕೇಳುವಂಥವ್ರು ಕೂಡ ತಾವು ಇರ್ತೀರಿ. ಆ ಮಾತು ಅಂತಂದರೆ ಇಗ್ನೋರೆನ್ಸ್ ಆಫ್ ಲಾ ಈಸ್ ನೋ ಎಕ್ಸ್ಕ್ಯೂಸ್. ತೀರಾ ಸರಳವಾಗಿ ಕಾಣಿಸುತ್ತೆ, ಯಾಕೆಂತಂದರೆ ಎಂಥ ಗಹನವಾದ ವಿಚಾರ ಆದರೂ, ಎಂಥ ಮಾರ್ಮಿಕ ವಿಚಾರ ಆದರೂ, ಎಂಥ ಅದ್ಭುತವಾದ ವಿಚಾರ ಆದರೂ ಅನೇಕ ಬಾರಿ ನಾವು ಅದನ್ನು ಕೇಳ್ತಾ ಇದ್ದರೆ ಅದು ತೀರಾ ಸರಳವಾಗಿ ಕಂಡುಬಿಡುತ್ತೆ. ಇಗ್ನೋರೆನ್ಸ್ ಆಫ್ ಲಾ ಈಸ್ ನೋ ಎಕ್ಸ್ಕ್ಯೂಸ್. ಇಲ್ಲಿಂದ ಪ್ರಾರಂಭ ಮಾಡಿಕೊಳ್ಳೋಣ, ಇದು ನಮಗೆ ಟೇಕ್ ಆಫ್ ಆಗಲಿ. ಈ ಕಾನೂನನ್ನು ನೀವು ಬಲ್ಲವರಾಗಿರಬೇಕು, ಕಾರಣ ಅದು ವೈಲೇಟ್ ಆದರೆ ನಿಮ್ಮನ್ನು ವಿಚಾರಣೆಗೆ ಗುರಿಪಡಿಸುವಂಥದ್ದು ಇರ್ತದೆ. ವಿಚಾರಣೆಗೆ ಯಾಕೆ ಗುರಿಪಡಿಸ್ಕೊಳ್ತೀರಿ? ವೈಲೇಟ್ ಮಾಡೋದರಿಂದ, ಅದಕ್ಕೆ ಅಡ್ಡಿ ಮಾಡೋದರಿಂದ, ಆತಂಕಪಡಿಸೋದ್ರಿಂದ, ಅಥವಾ ಅದನ್ನು ಮುರಿದು ಹಾಕೋದರಿಂದ. ಈಗೆಲ್ಲ ಮೇಡಮ್ ಅವರು ತಮ್ಮ ಭಾಷಣದಲ್ಲಿ ಹೇಳಿದಾಗ ನನಗೆ ಅದರಲ್ಲಿ ಒಂಥರ ರೈಚಸ್ ಇಂಡಿಗ್ನೇಷನ್, ಸಾತ್ವಿಕ ಸಿಟ್ಟು ಹೆಚ್ಚು ಹೋಗ್ತಾ ಇದೆ ಹೊರಗಡೆ. ನಾವು ನಿಜವಾಗ್ಲೂ ಗಮನದಲ್ಲಿ ಇರಿಸ್ಕೊಳ್ಬೇಕಾದನ್ನು ಇರಿಸ್ಕೊಂಡಿಲ್ಲ, ತಿಳ್ಕೊಬೇಕಾದ ತಿಳ್ಕೊಂಡಿಲ್ಲ, ಗಮನದಲ್ಲಿ ಗಮನಿಸ್ಕೋಬೇಕಾದನ್ನು ಗಮನಿಸ್ಕೊಳ್ಳಲಿಲ್ಲ, ಗಮನಿಸ್ಕೊಂಡಿಲ್ಲ, ಗಮನಿಸ್ಕೊತಾ ಇಲ್ಲ ಅನ್ನೋದು ಎದ್ದು ನನಗೆ ಕಾಣಿಸ್ತಾ ಇತ್ತು. ಈಗ ನಮ್ಮ ಮುಂದೆ ಇರತಕ್ಕಂಥ ವಸ್ತು, ನಮಗೆ ಇಲ್ಲಿ ಅವರು ದೊರಕಿಸ್ಕೊಟ್ಟಿರ್ತಕ್ಕಂಥ ವಸ್ತು ಏನು ಅಂತಂದರೆ, ಈ ಪ್ರಕರಣವನ್ನು ಮುಂದುವರಿಸುವ ಸಲುವಾಗಿ ಅಗತ್ಯ ಇರುವ ಕಾನೂನಿನ ಸಲಹೆ ನಮಗೆ ಬೇಕು, ಸಲಹೆ ಬೇಕು. ಇಂತಹ ಪ್ರಕರಣಗಳನ್ನು ದಾಖಲು ಮಾಡುವಾಗ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಲು ನ್ಯಾಯ ಸಿಗಲು ಆಗಲೇಬೇಕಾದ ಕಲಮುಗಳು ಯಾವುವು? ಇದು ತೀರಾ ನನಗನ್ಸೋದು, ನನಗೆ ಸಂಬಂಧಪಟ್ಟಂತೆ ಹೇಳ್ಕೊಳ್ಳುವಾಗ ಇದು ತೀರಾ ರೂಢಿಮೆಂಟ್ರಿ ಅಂತ ಅನಿಸುತ್ತೆ. ಇದು ಬಹಳ ರೂಢಿಮೆಂಟ್ರಿ, ಆದರೂ ಹೇಳಬೇಕಾದಂಥ ಅಗತ್ಯ ಬಂದಿದೆ ಅವ್ರು ಕೇಳ್ಕೊಳ್ಳುವ ಕಾರಣಕ್ಕಾಗಿ. ನಾನು ಹೇಳೋದಕ್ಕೆ ಮಾನಸಿಕವಾಗಿ ಸಿದ್ಧ ಇದ್ದೇನೆ, ಅದೇ ತೀರಾ ರೂಢಿಮೆಂಟ್ರಿ ಆಯಿತು. ಆದರೆ ನಮ್ಮ ಎದುರಿಗಿದೆಯಲ್ಲ ಇವತ್ತು ಚಾಲೆಂಜು, ಈ ಸವಾಲು, ಈ ಸವಾಲನ್ನು ಗಮನಿಸ್ಕೊಳ್ತಾ ಇರುವಾಗ ನಾವು ಇಲ್ಲಿಂದ ಪ್ರಾರಂಭಿಸಬೇಕೇ? ನಾವು ಎಷ್ಟು ಪ್ರಜ್ಞಾಗಿರ್ಬೇಕಿತ್ತು, ಎಷ್ಟೊಂದು ತಿಳುವಳಿಕೆ ಹೊಂದಬೇಕಾಗಿತ್ತು, ಎಷ್ಟೊಂದು ಕಾನೂನನ್ನು ನಾವು ಈಗಾಗಲೇ ತಿಳ್ಕೊಂಡಿರಬೇಕಾಗಿತ್ತು ಈ ಸಮಸ್ಯೆಯನ್ನು ಎದುರು ಮಾಡಿಕೊಂಡಿರುವಂಥ ಸಂದರ್ಭದಲ್ಲಿ, ಅಥವಾ ಇದು ಎಡತಾಕಿರುವಾಗ ಇದನ್ನು ಉತ್ತರಿಸಬೇಕಾದ್ರೆ ನಮ್ಮ ಕಾನೂನಿನ ಪ್ರಜ್ಞಾ ಸ್ಥಿತಿ ಎಷ್ಟಿರಬೇಕಾಗಿತ್ತು ಅಂತ ಒಂದು ಹೋಲಿಕೆ ಮಾಡಿಕೊಳ್ಳುವಾಗ ನೀವು ಕೇಳ್ತಾ ಇರ್ತಕ್ಕ ನೀವು ಇಟ್ಟಿರ್ತಕ್ಕಂಥ ಬೇಡಿಕೆ ಇದೆಯಲ್ಲ, ಈ ಬೇಡಿಕೆಗೆ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತ ಕೇಳ್ಕೊಳೋದು ಇದೆಯಲ್ಲ, ಇದು ತೀರಾ ಪ್ರಿಲಿಮಿನರಿ ಮತ್ತು ರೂಢಿಮೆಂಟರಿ ಅಂತ ನನಗೆ ಅನಿಸುತ್ತೆ. ಆದರೂ ನಮಗೆ ಕರ್ತವ್ಯ, ವೆಂಕಟೇಶ್ ಇದ್ದಾರೆ, ನಮ್ಮ ಪೊಲೀಸ್ ಆಫೀಸರ್ ಇದ್ದಾರೆ, ಇವರೆಲ್ಲ ಇರೋದರಿಂದ ಇಲ್ಲಿಂದಲೇ ನಾವು ಇದನ್ನು ನಿಮಗೆ ಇದು ಸರಳವಾದ ವಿಚಾರ ಆದರೂ ಕೂಡ, ರೂಢಿಮೆಂಟರಿ ಆದರೂ ಕೂಡ ಇಲ್ಲಿಂದಲೇ ಪ್ರಾರಂಭ ಮಾಡಿ ಅಗತ್ಯ ಇರತಕ್ಕಂಥ ತಿಳುವಳಿಕೆ ಕೊಡೋದಕ್ಕೆ ಎಲ್ಲ ಪ್ರಯತ್ನ ಮಾಡೋಣ. ಮುಂದುವರೆದು
ಜಾಮೀನು ರಹಿತ ಕಲಂಗಳನ್ನು ಹಾಕಬಹುದಾದ ಪ್ರಕರಣ ಇದು ಹೌದೇ ಅಲ್ಲವೇ? ಜಾಮೀನು ಕೊಟ್ಟಾಗ ಇಂಥ ಪ್ರಕರಣಗಳಲ್ಲಿ ಆಗಬಹುದಾದ ಪರಿಣಾಮಗಳೇನು? ಸರ್ಕಾರ ತೊಂದರೆಗೊಳಗಾದ ಮಹಿಳೆಯರಿಗೆ ಕೊಡಬೇಕಾದ ತಕ್ಷಣದ ಕಾನೂನಾತ್ಮಕ ಪರಿಹಾರಗಳು, SIT ತನಿಖೆ ಮೇಲ್ವಿಚಾರಣೆಗೆ ನ್ಯಾಯಾಂಗದ ಉತ್ತುವರಿ ಮಾಡಲು ಸಾಧ್ಯವಿದೆಯೇ, ಅದು ಸಾಧುವೆ? ಈ ಅಂಶಗಳು ನಮಗೆ ಬೇಕು. ಇದಕ್ಕೆ ಈಗ ಈ ವಿಷಯಗಳನ್ನು ಕುರಿತಾಗಿ ನಾವು ಬೆಳಕು ಚೆಲ್ಲುವಂತಹ ಕೆಲಸವನ್ನು ನಿರ್ವಹಿಸೋರಿದ್ದೇವೆ. ಮೊದಲನೇದಾಗಿ, ಮೊದಲನೇ ಅಂಶ, ಮೊದಲನೇ ಬೇಡಿಕೆ, ಇಂಥ ಪ್ರಕರಣಗಳನ್ನು ದಾಖಲು ಮಾಡುವಾಗ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಲು ನ್ಯಾಯ ಸಿಗಲು ಹಾಕಲೇಬೇಕಾದ ಕಲಂಗಳು ಯಾವುವು? ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಅಂದರೆ ಇದಕ್ಕೆ ಇದನ್ನು ಒಳಗೊಂಡಂತೆ ಈ ಪ್ರಕರಣ ನಾವು ಗಮನದಲ್ಲಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಒಳಗೊಂಡಂತೆ ಒಂದು ಕ್ರಿಮಿನಲ್ ಪ್ರಕರಣ ಪ್ರಾರಂಭ ಆಗೋದು ಒಂದು ದೂರಿನಿಂದ. ಇಟ್ ವುಡ್ ಸ್ಟಾರ್ಟ್ ವಿತ್ ಎ ಕಂಪ್ಲೇಂಟ್, ಲಾಡ್ಜಿಂಗ್ ಆಫ್ ಎ ಕಂಪ್ಲೇಂಟ್ ವಿತ್ ದಿ ಲೋಕಲ್ ಪೊಲೀಸ್. ಅದು ಉಗಮ, ಅದು ಜನ್ಮ ತಾಳೋದು ಒಂದು ಫಿರ್ಯಾದಿನಿಂದ. ಫಿರ್ಯಾದಿನಿಂದ ಅದು ಜನ್ಮ ತಾಳುವಾಗ ಅದರ ಅದು ಉಂಟು ಮಾಡಬಹುದಾದ ಪರಿಣಾಮ ಎಷ್ಟು ಮಟ್ಟಿಗಿರುತ್ತೆ ಅಂದರೆ ಅದು ಒಳಗೊಳ್ಳಬಹುದಾದಂಥ ವಿಚಾರಗಳ ತೀವ್ರತೆ ಎಷ್ಟು ಮಟ್ಟಿಗೆ ಇರಬೇಕು ಅಂತ ಕಾನೂನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತಂದರೆ ಅದು ತೀರ್ಪು ಆ ಕೇಸ್ನಲ್ಲಿ ತನಿಖೆ ನಡೆದು ಚಾರ್ಜ್ ಶೀಟ್ ಹಾಕಿ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಸಾಕ್ಷಿಗಳೆಲ್ಲ ವಿಚಾರ ಆಗಿ ಅನಂತರ ವಾದ ವಿವಾದಗಳೆಲ್ಲ ಏರ್ಪಟ್ಟು ಜಡ್ಜು ತೀರ್ಮಾನ ಕೊಡುವವರೆಗೆ ನಿಮ್ಮ ಕಂಪ್ಲೇಂಟ್ ಏನೆಲ್ಲವನ್ನ ತನ್ನ ಒಡಲಲ್ಲಿ ಒದಗಿಸ್ಕೊಳ್ತದೆ ಅಂತಂದರೆ ಜಡ್ಜ್ಮೆಂಟನ್ನು ಕೂಡ. ಪ್ಲೀಸ್ ರಿಮೆಂಬರ್, ಇಟ್ ಟೇಕ್ಸ್ ಇಟ್ ಇನ್ ಟು ಫೋಲ್ಡ್ ಈವನ್ ದಿ ಜಡ್ಜ್ಮೆಂಟ್. Therefore, the complaint is expected to be all-powerful, all-comprehensive. It should be an intense one. It should be well thought of before lodging. Once it is lodged, crime is registered on the basis of it, FIR is sent to the court, it is over. You can't bring about any amendment. You can't bring about any correction. 101 things may occur to your mind, it is gone, you have missed the bus. Therefore, what becomes of importance very paramountly in any criminal case is complaint. Complaint anna kodovaru yaru, yaru kodabeku police ge, namma police adhikarigalu illuttare, avaru irodanna, namma Venkatesh anta geliya irodu, lawyer irodanna, ನನ್ನ ಪ್ರಜ್ಞೆಯಲ್ಲಿ ಇರಿಸ್ಕೊಂಡು ಮಾತಾಡ್ತಾ ಇದ್ದೇನೆ. ಕಾನೂನಿನಲ್ಲಿ ಒಂದು ಕಂಪ್ಲೇಂಟನ್ನು ಕೊಡಬೇಕಾದರೆ ಆ ಕಂಪ್ಲೇನೆಂಟು ಅಗ್ರೀವ್ಡ್ ಪರ್ಸನ್ ಆಗಿರಬೇಕು, ನಷ್ಟವನ್ನು ಅನುಭವಿಸಿದವನಾಗಿರಬೇಕು ಅಥವಾ ನೋವನ್ನು ಅನುಭವಿಸಿದಂಥವರಾಗಿರಬೇಕು. ಮರು ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗುವಂಥದ್ದು, ಕಷ್ಟ ಅನುಭವಿಸ್ತಿದ್ರೆ, ನಷ್ಟ ಅನುಭವಿಸ್ತಿದ್ರೆ, ನೋವು ಅನುಭವಿಸ್ತಿದ್ರೆ ಕಂಪ್ಲೇಂಟ್ ಕೊಡೋಕ್ಕಾಗೋದಿಲ್ಲ, ಅಂಥವ್ರು ಬೇರೆಯವ್ರು ಕೊಡೋಕ್ಕಾಗೋದಿಲ್ವೇ, ಬೇರೆಯವರು ಕೂಡ ಕೊಡಬಹುದು. ಒಬ್ಬ ಹಿಯರ್ಸೆ ಪರ್ಸನ್ನು ಕೂಡ ಒಂದು ಕಂಪ್ಲೇಂಟನ್ನು ಕೊಡಬಹುದು. ಕೊಲೆ ಆದಂತನ್ನು ನಾನು ಕಾಣ್ತೇನೆ, ಏರೋದ್ರಂಗೆ ಹೋಗ್ತಾ ಇದ್ದೇನೆ, ನನಗೆ ನೋಡಿರ್ತಕ್ಕಂಥ ಕೊಲೆಯನ್ನು ಪೊಲೀಸ್ ಠಾಣೆಗೆ ಹೋಗಿ ಒಂದು ಫಿರ್ಯಾದ ರೂಪದಲ್ಲಿದ್ದಂತೆ ಕೊಡುವಂಥ ಸಮಯ ಇಲ್ಲ, ನಾನು ಭಾರಿ ಅವಸರದಲ್ಲಿದ್ದೇನೆ, ಫ್ಲೈಟ್ ಇನ್ನೊಂದು ಗಂಟೆನಲ್ಲಿ ಇಡಬೇಕಾದಿದೆ, ನನಗೆ ಅಂಥ ತುಂಬ ಡೈರ್ ನೆಸಿಟಿ ಇದೆ ನನಗೆ. ಆದ್ದರಿಂದ ನಾನೇನು ಮಾಡ್ತೇನೆ, ಇನ್ನೊಬ್ಬರು ಯಾರಿಗೋ ಸಿಗ್ತಾರೆ ನನಗೆ, ಅವ್ರು ಹೇಳ್ತೇನೆ, ನೋಡಪ್ಪ ನಾನು ಹೋಗ್ಬೇಕಾದಿದ್ದೆ, ಫ್ಲೈಟ್ ಕ್ಯಾಚ್ ಮಾಡಬೇಕಾದಿದ್ದೆ ಫ್ರಾನ್ಸ್ಗೆ, ನಾನು ಎ ಮೊಮೆಂಟ್ ಬ್ಯಾಕ್ ಐ ಸಾ ಸಚ್ ಅಂಡ್ ಸಚ್ ಕ್ರೈಮ್ ಬೀಂಗ್ ಕಮಿಟೆಡ್ ಬೈ ಸೋ ಅಂಡ್ ಸೋ, ಬಿಕಾಸ್ ಐ ನೋ ದಿ ನೇಮ್ ಆಫ್ ದಿ ಪರ್ಸನ್ ಹೂ ಕಮಿಟ್ ಮರ್ಡರ್, ಐ ವುಡ್ ಟೆಲ್ ಹಿಮ್ ದಿಸ್ ಆಸ್ ವಾಟ್ ಐ ವಿಟ್ನೆಸ್ ವಿತ್ ಮೈ ಓನ್ ಐಸ್. This is what came about 10 minutes back under my very nose. Please start for the police station, lodge a complaint on my behalf. Or just lodge a complaint and leave it. Aga aata obey martta. Naan helidantadannu grahisikondu police thanege hogi ondu piriyadannu kodta. Police navaru neenu nodideya anta kelta.
ಕೊಡುವಂಥ ಸಂದರ್ಭದಲ್ಲಿ ಇಲ್ಲ ಸರ್ ನಾನು ನೋಡಿಲ್ಲ ಇಂಥವ್ರು ನಮ್ಮ ಗೆಳೆಯರು ಬೇಕಾದವರು ತುಂಬ ಆಪ್ತರು ಅವರು ಏರೋಡ್ರಮ್ಗೆ ಹೋಗೋ ಅವಸರದಲ್ಲಿದ್ದರು ಕೊಲೆ ಆಗಿದ್ದನ್ನು ಕಂಡ್ರಂತೆ ನಾನೇ ತಿಳಿಸಿ ಪೊಲೀಸ್ ಠಾಣೆಗೆ ಕೊಡಪ್ಪ ಅಂತ ಹೇಳಿದ್ದಾರೆ ಬಂದಿದ್ದೀನಿ. ಇಂಥ ಸಂದರ್ಭದಲ್ಲಿ ಪೊಲೀಸ್ ಆಫೀಸರು ನೀನು ನೊಂದವನಲ್ಲ ಅಥವಾ ನಿಮಗೇನು ತೊಂದರೆ ಆಗಿಲ್ಲ ಇದರಿಂದ ನಿಮಗೇನು ಇದು ಆಗಿಲ್ಲ ಅಂತ ಹೇಳಿ ಹೇಳೋಂಗಿಲ್ಲ ನಿರಾಕರಿಸೋಂಗಿಲ್ಲ. ಅಲ್ಲಿ ಅಂಥ ಸಂದರ್ಭದಲ್ಲಿ ಒಬ್ಬ ವಿಯರ್ಸೆ ವಿಟ್ನೆಸ್ ಆಗಿ ಆತನ ಕಂಪ್ಲೇಂಟನ್ನು ಅವರು ದಾಖಲಿಸ್ಕೊಳ್ಬೇಕು. ಆದರೆ ವಿಯರ್ಸೆ ಅಂದರೆ ಹೆಂಗೆ ಅಂದರೆ ಅದಕ್ಕೆ ಒಂದು ಲೀಗಲ್ ಪ್ರಿನ್ಸಿಪಲ್ ಇದೆ, ರೆಸ್ ಜೆಚ್ಚೆ ಅಂತ ಬರುತ್ತೆ. ರೆಸ್ ಜೆಚ್ಚೆ ಅಂದರೆ ನಮ್ಮ ವಲಯದಲ್ಲಿ ಕಾನೂನಿನ ವಲಯದಲ್ಲಿ ರೆಸ್ ಜೆಚ್ಚೆ ಈಸ್ ಆಲ್ವೇಸ್ ಎನ್ ಎಕ್ಸೆಪ್ಷನ್ ಟು ದಿ ಜನರಲ್ ರೂಲ್ ಆಫ್ ವಿಯರ್ಸೆ ಅಂತ. ನಾನು ಮಾಡಿದ ಕಂಡಂಥ ಕೊಲೆಯನ್ನು ಒಂದು ಅರ್ಧ ಗಂಟೆ ಒಂದು ಗಂಟೆ ಒಂದೂವರೆ ಗಂಟೆ ಒಳಗಡೆ ಇನ್ನೊಬ್ಬರಿಗೆ ತಿಳಿಸಿ ಅವರನ್ನು ಕಳಿಸ್ಕೊಟ್ರು ಪರವಾಗಿಲ್ಲ ಅಥವಾ ಇನ್ನೊಬ್ಬರಿಗೆ ತಿಳಿಸಿದ್ರು ಪರವಾಗಿಲ್ಲ. ನಾನು ಕಂಡಂಥ ಕೊಲೆಯನ್ನು ಮಾರನೇ ದಿನ ಯಾರಿಗಾದರೂ ಹೇಳಿದ್ರೆ ನನ್ನಿಂದ ಮಾರನೇ ದಿನ ತಿಳ್ಕೊಂಡಂಥ ವ್ಯಕ್ತಿ ಪೊಲೀಸ್ನವ್ರಿಗೆ ಹೋಗಿ ಹನುಮಂತರಾಯರು ನನಗೆ ಕೊಲೆಗೆ ನಡೆದ ವಿಚಾರ ಕಂಡಿದ್ದನ್ನು ಹೇಳಿದ್ದಾರೆ ಸರ್ ಅವ್ರು ನನಗೆ ಹೇಳಿದ್ದಾರೆ ಬರ್ಕೊಳ್ಳಿ ನನ್ನ ಸ್ಟೇಟ್ಮೆಂಟು ಅಂತ ಅಂದರೆ ಅವರು ಬರ್ಕೊಬೇಕಾದಿಲ್ಲ. ಯಾಕೆಂದರೆ ಅದು ಪ್ರಿನ್ಸಿಪಲ್ ಆಫ್ ರೆಸ್ ಜೆಸ್ಟೇನಲ್ಲಿ ಬರೋದಿಲ್ಲ, ಅದು ಕೂಡಲೇ ಆಗಬೇಕು, ತಕ್ಷಣದಲ್ಲೇ ಆಗಬೇಕು, ಫೋರ್ತ್ ವಿತ್ ಆಗಬೇಕು, ಇಮಿಡಿಯೇಟಾಗಿ ಆಗಬೇಕು ಅಂಥ ಒಂದು ಇದಕ್ಕೆ ಬರೋದಾದಾಗ ಮಾತ್ರ ಹಿಯರ್ಸೆ ಸ್ಟೇಟ್ಮೆಂಟನ್ನು ಕೂಡ ಕಾನೂನು ಪರಿಗಣಿಸೋದು ಅಂತ ಇರ್ತದೆ. ಆದ್ದರಿಂದ ಒಬ್ಬ ಹಿಯರ್ಸೆ ಆದರೂ ಕೂಡ ಒಂದು ಕಂಪ್ಲೇಂಟನ್ನು ಪೊಲೀಸಿಗೆ ಕೊಡಬೇಕು. ನನಗೆ ಯಾರೋ ಚೀಟ್ ಮಾಡಿದ್ದಾರೆ, ಚೀಟ್ ಮಾಡಿರೋದನ್ನು ಯಾವನು ಚೀಟ್ ಆಗಿದ್ದಾನೋ ಯಾರು ಚೀಟ್ ಮಾಡಿಸ್ಕೊಂಡಿದ್ದಾರೋ ಅವರೇ ಹೋಗಿ ಕಂಪ್ಲೇಂಟ್ ಕೊಡಬೇಕು. ನನ್ನ ಬಿಹಾಫು ನಾನು ಚೀಟ್ ಆದರೆ ನನ್ನ ಬಿಹಾಫು ನೀವು ಹೋಗಿ ಕಂಪ್ಲೇಂಟ್ ಕೊಡೋಂಗಿಲ್ಲ, ಇಲ್ಲಿ ಅಗ್ರಿವ್ಡ್ ಪರ್ಸನ್ನೇ ಆಗಬೇಕು. ಈಗ ಬರೋಣ ಕಂಪ್ಲೇಂಟ್ ಯಾರು ಕೊಡ್ಬೋದು ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಬರ್ತದೆ. ಇನ್ನೊಂದು ಇನ್ನು ಕೆಲವು ಸಂದರ್ಭದಲ್ಲಿ ಏನೋ ಒಂದು ಘಟನೆ ಜರುಗುತ್ತೆ, ಆ ಘಟನೆ ಜರುಗಿದಂಥ ಸಂದರ್ಭದಲ್ಲಿ ಪೊಲೀಸ್ ಆಫೀಸರ್ ಕಿವಿಗೆ ಅದು ಬೀಳುತ್ತೆ ಬೇರೆ ರೂಪದಲ್ಲಿ. ಯಾರು ಹೋಗಿ ಅವ್ರಿಗೆ ಹೇಳೋದಿಲ್ಲ ಪೊಲೀಸ್ ಆಫೀಸರ್ಗೆ, ಯಾರೋ ಒಂದು ಅನಾನಿಮಸ್ ಆಗಿ ಇದು ಇದು ಫೋನ್ ಮಾಡೋದು ಏನೋ ಮತ್ತೊಂದು ತಲುಪಿಸ್ತಾರೆ ವಿಷಯವನ್ನು, ಅವರಿಗೆ ಮುಟ್ಟಿಸ್ತಾರೆ ಆ ವಿಷಯ ಮುಟ್ತದೆ, ಆದರೆ ವ್ಯಕ್ತಿ ಯಾರು ಅಂತ ಗೊತ್ತಾಗೋದಿಲ್ಲ. ಯಾರಿಂದ ಇದು ಅರಿಜಿನೇಟ್ ಆಯಿತು, ಯಾರಿಂದ ಪ್ರಾರಂಭ ಆಯಿತು, ಆ ವ್ಯಕ್ತಿನ ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ ಇರಲ್ಲ. ವಿಷಯ ಒಬ್ಬ ಪೊಲೀಸ್ ಆಫೀಸರಿಗೆ ಮುಟ್ಟಿರ್ತದೆ, ಇಂಥದ್ದೇ ವಿಷಯ ಒಬ್ಬ ಮ್ಯಾಜಿಸ್ಟ್ರೇಟಿಗೆ ಮುಟ್ಟಿರ್ತದೆ. ಅವ್ರು ಪೊಲೀಸ್ ಆಫೀಸರ್ ಆಗಬೇಕಾದಿಲ್ಲ, ಮ್ಯಾಜಿಸ್ಟ್ರೇಟು ಕೂಡ ಮ್ಯಾಜಿಸ್ಟ್ರೇಟಿಗೆ ಮುಟ್ಟಿರ್ತದೆ. ಅಂತಹ ಸಂದರ್ಭದಲ್ಲಿ ಅವರು ಅದು ಕಾಗ್ನಿಸಬಲ್ ಅಫೆನ್ಸ್ ಆಗೋದಾದರೆ ಸೂಮೋಟೋ ಆ್ಯಕ್ಷನನ್ನು ತೊಗೊಳ್ಬೋದು. ವ್ಯಕ್ತಿ ದೊರಕದೇ ಇದ್ದರೂ ಕೂಡ ತಮಗೆ ದೊರಕಿರುವಂಥ ಲಭ್ಯ ಇರತಕ್ಕಂಥ ವಿಷಯವನ್ನು ಆಧರಿಸಿ ತಾವೇ ಫಿರ್ಯಾದುದಾರರದ್ರಲ್ಲಿ ಆಗಬಹುದು. ಒಂದು ನಿಯಮ ಕಾನೂನಲ್ಲಿ ಒಂದು ಬಾರಿ ಒಬ್ಬ ಪೊಲೀಸ್ ಆಫೀಸರು ಫಿರ್ಯಾದುದಾರನ ಆಗಿಬಿಟ್ರೆ ಸೂಮೋಟೋ ಆ್ಯಕ್ಷನ್ ತೊಗೊಂಡ್ರೆ ಅಂತಹ ಕೇಸ್ನಲ್ಲಿ ತಾನು ಅಧಿಕಾರಿಯಾಗಿ ತನಿಖೆಯನ್ನು ಮಾಡಿ ಚಾರ್ಜ್ ಶೀಟ್ ಮಾಡೋದಕ್ಕೆ ಸಾಧ್ಯ ಆಗೋಲ್ಲ. ಕಾನೂನು ಬೇಡ ಅಂತ ಹೇಳುತ್ತೆ. ನೀನು ಕಂಪ್ಲೇಂಟ್ ಕೊಟ್ಟಿದ್ದೀಯೇ, ನಿನ್ನ ಕಂಪ್ಲೇಂಟಿನ ಸಕ್ಸಸ್ಸನ್ನು ಕಾಣಬೇಕು ಅನ್ನೋ ಇರಾದೆ ನಿನಗೆ ಯಾವಾಗಿರ್ತದೆ, ಅಂಥ ಗಳಿಗೆನಲ್ಲಿ ನೀನು ಏನೋ ವಿಷಯಗಳನ್ನ ಉಂಟಾಕ್ಬೋದು ತಿಳಿಸ್ಬೋದು, ಆದ್ದರಿಂದ ನೀನು ಮಾಡಬೇಡ ಇನ್ವೆಸ್ಟಿಗೇಷನ್ನು, ನಿನ್ನ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಆಗಿಬಿಟ್ಟು ಬೇರೊಬ್ಬ ಪೊಲೀಸ್ ಆಫೀಸರ್ ತನಿಖೆಯನ್ನು ಕೈಗೆತ್ಕೊಂಡು ಮುಂದುವರಿಸಲಿ ಅನ್ನೋದು ಕಾನೂನಿನ ಅಪೇಕ್ಷೆ ಆಗುತ್ತೆ. ಈಗ ಕಂಪ್ಲೇಂಟ್ ಹೇಗಿರಬೇಕು? ಪೊಲೀಸ್ ಆಫೀಸರ್ ಮುಂದೆ ಒಬ್ಬ ಕಂಪ್ಲೇನೆಂಟ್ ಒಬ್ಬ ಫಿರ್ಯಾದುದಾರ ಹಾಜರಾಗುವವರೆಗೆ ವಿಚಾರ ಗೊತ್ತಿರಲ್ಲ. ಕೆಲವರು ಕಂಪ್ಲೇಂಟನ್ನು ಬರದೇ ತೊಗೊಂಡೋಗ್ತಾರೆ, ಲಿಟ್ರೇಟ್ಸಿ ಪ್ರಾಜ್ಞರು ತಿಳುವಳಿಕೆ ಉಳ್ಳಂಥವರು ಫಿರ್ಯಾದನ್ನು ತಾವೇ ತಯಾರು ಮಾಡಿಕೊಂಡು ತೊಗೊಂಡೋಗಿ ಪೊಲೀಸ್ ಠಾಣೆಗೆ ಕೊಡ್ತಾರೆ. ಪೊಲೀಸ್ ಆಫೀಸರ್ ಕರ್ತವ್ಯ, ನೀನು ಇಂಥ ಫಿರ್ಯಾದ ತಂದಿದ್ದೀಯಪ್ಪ ನೋಡಪ್ಪ ಇದರಲ್ಲಿ ಇಂಥದ್ದಿದೆ ಅಂತ ಒಂದು ಸರ್ತಿ ಓದಿ ಹೇಳಿಬಿಟ್ಟು ಅವರಿಗೆ ನೀನು ಸರಿಯಾಗಿದೆ ತಾನೇ ಇರ್ತಾರೆ. ಇಲ್ಲದೇ ಇದ್ದರೆ ಇಲ್ಲಿಟ್ರೇಟ್ ಪರ್ಸನ್ ಆದರೆ ಆಗ ಅಥವಾ ಯಾವುದಾದ್ರೂ ಒಂದು ಘಟನೆಗೆ ಕೆಲವು ನಿಮಿಷಗಳ ಹಿಂದೆ ಗುರಿಯಾಗಿದ್ದಂಥ ಮನುಷ್ಯ ಆಗಿದ್ದರೆ ಅವನಲ್ಲಿ ಅವ ಎಮೋಷನಲಿ ಅಪ್ಸೆಟ್ ಆಗಿದ್ದರೆ ಆಗ ಕೈ ಕಾಲು ನಡುಗ್ತಾ ಇದ್ದರೆ ಬರವಣಿಗೆ ಸಾಧ್ಯ, ಬರವಣಿಗೆ ಬಲ್ಲ. ಆದರೆ ಅವ್ರು ಬರವಣಿಗೆ ಮಾಡಿ ಫಿರ್ಯಾದನ್ನು ಕೊಡುವಂಥ ಸುಸ್ಥಿತಿನಲ್ಲಿಲ್ಲ,
ಅಂತಹ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಮುಂದಾಗಿ ಆತನ ಫಿರ್ಯಾದನ್ನು ತಾನೇ ತಯಾರು ಮಾಡಿಕೊಂಡು ಓದಿ ಹೇಳಿ ಆತನ ಸಹಿ ಪಡೆದು ಕಂಪ್ಲೇಂಟನ್ನು ದಾಖಲೆ ಮಾಡಬೇಕು. ನಮ್ಮಲ್ಲಿ ಬಹಳ ಜನ, ನಾನು ತುಂಬ ಜನರ ಬಾಯಿಂದ ನಾನು ಕೇಳ್ತಾ ಇದ್ದೀನಿ, ಎಫ್ ಐ ಆರ್ ಆಗಿಬಿಟ್ಟಿದೆಯಂತೆ, ಎಫ್ ಐ ಆರ್ ಹೋಗ್ಬಿಟ್ಟಿದೆಯಂತೆ, ಎಫ್ ಐ ಆರ್ ಕೊಟ್ಬಿಟ್ಟಿದ್ದಾನಂತೆ, ಎಫ್ ಐ ಆರ್ ಕೊಡಬಹುದಂತೆ ಕೇಸ್ನಲ್ಲಿ, ಅವನು ಎಫ್ ಐ ಆರ್ ಕೊಡೋನಿದ್ದಾನಂತೆ ಹುಷಾರು, ಎಫ್ ಐ ಆರ್ ಕೊಡೋನಿದ್ದಾನಂತೆ ಹುಷಾರು. ಇದು ತಪ್ಪು ಬಳಕೆ. ಈ ಎಫ್ ಐ ಆರ್ ಅನ್ನೋ ಪದ ಇಲ್ಲಿ ತಪ್ಪು ಬಳಕೆ ಆಗ್ತಿದೆ. ಇಲ್ಲೆಲ್ಲ ಬರಬೇಕಾದ್ದು ಕಂಪ್ಲೇಂಟು. ಕಂಪ್ಲೇಂಟ್ ಕೊಡೋನಿದ್ದಾನಂತೆ, ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ದಾನೆ, ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅನ್ಬೇಕು. ಕಂಪ್ಲೇಂಟಿನ ಆಧಾರದ ಮೇಲೆ ಪೊಲೀಸ್ ಆಫೀಸರ್ ಒಂದು ಕ್ರೈಮ್ ಅನ್ನು ರಿಜಿಸ್ಟರ್ ಮಾಡ್ತಾರೆ. ಅವರು ಅದನ್ನು ಕೂಲಂಕಷವಾಗಿ ಗಮನಿಸ್ಕೊತಾರೆ. ಗಮನಿಸ್ಕೊಂಡಾಗ ಇದರಲ್ಲಿ ಅಫೆನ್ಸಸ್, ಈಗ ಕಂಪ್ಲೇಂಟ್ ಕೊಟ್ಟಿದ್ದು ಒಂದು ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನು ಒಂದು ವ್ಯಕ್ತಿಗಿಂತ ದೊಡ್ಡದಾಗಿ ಏನಲ್ಲಿ ಮಾಡುವಂಥದ್ದಿರಲ್ಲ ಒಬ್ಬ ಪೊಲೀಸ್ ಆಫೀಸರು, ಒಂದು ವ್ಯಕ್ತಿ ಅದು ಕಂಪ್ಲೇಂಟು, ಕಂಪ್ಲೇಂಟ್ ಇರ್ತಕ್ಕಂಥ ಕಂಟೆಂಟ್ಸನ್ನು ಗಮನಿಸ್ಕೊತಾರೆ. ಈ ಕಂಟೆಂಟ್ಸ್ಗಳು ಇಂಡಿಯನ್ ಪೀನಲ್ ಕೋಡಿನ ಯಾವ್ಯಾವ ಅಫೆನ್ಸಸ್ಗಳಿಗೆ ಸಂಬಂಧಪಟ್ಟಂಥ ಇನ್ಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಆ ಇನ್ಗ್ರೀಡಿಯೆಂಟ್ಸನ್ನು ಸ್ಯಾಟಿಸ್ಫೈ ಮಾಡುತ್ತೆ. ನಮ್ಮ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಒಬ್ಬ ಮಹಿಳೆಯ ವಿರುದ್ಧ 23 ಅಫೆನ್ಸಸ್ಸನ್ನು ಕಮಿಟ್ ಮಾಡಬಹುದು, 23 ವಿಧವಾದಂಥ ಅಫೆನ್ಸಸ್ಗಳನ್ನು ಜರುಗಿಸಬಹುದು ಒಂದು ಮಹಿಳೆಯ ವಿರುದ್ಧ. ಇಲ್ಲಿ 364 ಮಹಿಳೆಯ ವಿರುದ್ಧ ಆಗ್ತಕ್ಕಂಥ ಅಫೆನ್ಸು, 364A ಅದು ಕೂಡ ಮಹಿಳೆಯ ವಿರುದ್ಧ, ಅಂದರೆ 363 ಸಾಮಾನ್ಯ ಮಟ್ಟದ ಅಫೆನ್ಸು, 364 ಇನ್ನೂ ಸ್ವಲ್ಪ ಗ್ರೇವ್ ಅಫೆನ್ಸು, 364A ಇನ್ನೂ ಗ್ರೇವರು, ಹೀಗೆ ಆಗ್ತಾ ಆಗ್ತಾ ಹೋಗ್ತದೆ. ಹಾಗಾದರೆ ಗ್ರೇವೆಸ್ಟ್ ಆಫ್ ದಿ ಅಫೆನ್ಸಸ್ ಯಾವುದು? ವಿಚ್ ಒನ್ ಇಸ್ ದಿ ಗ್ರೇವೆಸ್ಟ್ ಆಫ್ ದಿ ಅಫೆನ್ಸಸ್? ಎ ಮ್ಯಾನ್ ಕ್ಯಾನ್ ಕಮಿಟ್ ಅಗೇನ್ಸ್ಟ್ ಎ ವುಮನ್, ಇಟ್ ಈಸ್ ಸೆಡ್ ಟು ಬಿ 376. ಮರ್ಡರ್ ಬಿಡಿ, ಮರ್ಡರ್ ಅದು ನನಗೆ ಅದಕ್ಕೆ ಮರ್ಡರು ಇನ್ನಸ್ ಅಫೆನ್ಸೆ, 376 ಇನ್ನಸ್ ಅಫೆನ್ಸೆ, ಮರ್ಡರ್ ಯಾರಾದರೂ ಗೊತ್ತಿ. ಇಲ್ಲಿ ಮಹಿಳೆಗೆ ವಿರುದ್ಧ ನಡೆದಂಥದ್ದು 376. 376ಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಏನು? ಕೆಲವರ ಅರ್ಥದಲ್ಲಿ ಅದಕ್ಕೆ ಡೆತ್ತನ್ನು ಕೂಡ ಕೊಡಬಹುದು ಅನ್ನೋದೊಂದಿದೆ ಕೆಲವರ ಅರ್ಥದಲ್ಲಿ. 376ಗೆ ಎಲ್ಲಿಯೂ ಡೆತ್ ಪನಿಷ್ಮೆಂಟ್ ಇಲ್ಲ, ಡೆತ್ ಪನಿಷ್ಮೆಂಟ್ ಆಗಿ ಕೊಡೋಂಗಿಲ್ಲ. ಡೆತ್ ಇಸ್ ನಾಟ್ ಎನ್ ಅಫೆನ್ಸ್ ವಿಚ್ ಇಸ್ ಅವಾರ್ಡಬಲ್ ಇನ್ ಎ ಕೇಸ್ ಆಫ್ 376. 376 ಇಸ್ ಪನಿಷಬಲ್ ವಿತ್ ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಆರ್ 10 ಇಯರ್ಸ್, 10 ಇಯರ್ಸ್ ರೆಗರಸ್. ಇಲ್ಲದಿದ್ದರೆ ಕೆಲವು ಸಾರ್ತಿ ಜಸ್ಟ್ ಜಡ್ಜ್ ದ ಡಿಸ್ಕ್ರಿಪ್ಷನ್ ಬಿಡ್ತಾರೆ, 376, 376A, 376B, 376C, 376, ಆದರೆ ಲೈಫು ಅಥವಾ 10 ಇಯರ್ಸು. 376A ಆದಾಗ ಅವರು ಲೈಫ್ ಇಂಪ್ರಿಸನ್ಮೆಂಟೆ, ಆದರೆ ಥ್ರೂಔಟ್ ಇಸ್ ಲೈಫ್ ಈ ಶುಡ್ ಸಫರ್ ಇಂಪ್ರಿಸನ್ಮೆಂಟ್, ವಿಚ್ ವುಡ್ ಮೀನ್ ಈ ಡೆತ್ ಶುಡ್ ಕಮ್ ಅಬೌಟ್ ಓನ್ಲಿ ಇನ್ ದಿ ಪ್ರಿಸನ್, ಸ್ಟಿಲ್ ದೆನ್ ಈ ಶಾಲ್ ನಾಟ್ ಬಿ ರಿಲೀಸ್. ಇನ್ನು ಬೇರೆ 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 ಆದಂಥ ಕೆಲವು ಅವರಿಗೆ ಕನ್ಸೆಷನ್ಸನ್ನು ಸರ್ಕಾರ ಮತ್ತು ಸೆಂಟ್ರಲ್ ಜೈಲ್ ಕಮಿಟಿ ಡಿಸಿಪ್ಲಿನ್ ಕಟ್ಟು ಎಲ್ಲ ಕೊಡುವಂಥದ್ದು ಇರ್ತದೆ, ಅದು ಬೇರೆಯದೇ ವಿಚಾರ ಆಯಿತು. ಹೀಗಿರ್ತದೆ ಹೊರತು ನೀವೆಂದು ದಯವಿಟ್ಟು ಯಾರ ಮುಂದೆ ನೀವು ಹೇಳ್ಕೋಬೇಡಿ ಡೆತ್ ಸೆಂಟೆನ್ಸ್ ಇದೆ ಇದರಲ್ಲಿ, ಡೆತ್ ಸೆಂಟೆನ್ಸ್ ಕೊಡಬಹುದು ಅಂತ. ಡೆತ್ ಸೆಂಟೆನ್ಸ್ ಇಲ್ಲ, ಲೈಫ್ ಇಂಪ್ರಿಸನ್ಮೆಂಟ್ ಇದೆ, 10 ಇಯರ್ಸ್ ಇದೆ, 30 ಇಯರ್ಸ್ ಕೊಡ್ಬೋದು, 20 ಇಯರ್ಸ್ ಕೊಡ್ಬೋದು, ಅದೆಲ್ಲ ಅದರಲ್ಲಿ ಇರ್ತಕ್ಕಂಥ ಅದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಕ್ರೂಯಲ್ಟಿ, ಅವರು ಎಸಗಿರು ಕ್ರೈಮನ್ನು ಮಾಡಿರುವಂಥ ಅಕೃತ್ಯವನ್ನು ಎಸಗಿರುವಂಥ ರೀತಿ, ಆ ಸಮಯದಲ್ಲಿ ಎಷ್ಟು ಮಟ್ಟಿಗೆ ಮಹಿಳೆಯನ್ನ ಅಮಾನುಷ ಅಕೃತ್ಯ ಜರುಗಿಸುವಾಗ ಎಷ್ಟು ಮಟ್ಟಿಗೆ ನೋವಿಗೆ ಆಕೆಯನ್ನು ದೂಡಿದ್ದಾನೆ. ಕೆಲವು ಸಾಕಿ 10 ದಿನ, 11 ದಿನ, 1 ತಿಂಗಳು, 2 ತಿಂಗಳು, 6 ತಿಂಗಳು ಕನ್ಫೈನ್ಮೆಂಟಲ್ಲಿ ಇಟ್ಕೊಂಡು ಅವರಿಗೆ ದಿನನಿತ್ಯ ರೇಪ್ ಮಾಡಿ ಅನಂತರ ಸಾಯಿಸ್ತಾರೆ. ಆ ಸಂದರ್ಭದಲ್ಲಿ ಅವನು ಜೀವಮಾನ ಪೂರ್ತ ಜೈಲಲ್ಲೇ ಇರಬೇಕು, ಜೈಲಲ್ಲೇ ಸಾಯಬೇಕು, ಅಲ್ಲಿನವರೆಗೂ ಇದು ಎಕ್ಸ್ಟೆಂಡ್ ಆಗ್ತದೆ ಅಂತ ಹೇಳಿ ಪರಿಭಾವಿಸಬಹುದು ಒಬ್ಬ ಜಡ್ಜ್ಮೆಂಟ್ ಕೊಡುವಂಥ ಪ್ರಿಸೈಡಿಂಗ್ ಆಫೀಸರು. ಈಗ ಮತ್ತೆ ನಾವು ಬರೋದು ಇದೆಲ್ಲಕ್ಕೂ ನಮಗೆ ಆಧಾರವಾಗೋದು ಕಂಪ್ಲೇಂಟು.
ಕಂಪ್ಲೇಂಟ್ ಅಲ್ಲಿ ನೀವು ವರ್ಡಿಂಗ್ಸ್ ಹೆಂಗೆ ಹಾಕ್ತೀರಿ, ನಿಮ್ಮ ನಿಮ್ಗಾಗಿರ್ತಕ್ಕಂಥ ನೋವನ್ನ ನಷ್ಟವನ್ನ ನಿಮ್ ಯಾವ ರೀತಿ ವ್ಯಕ್ತಪಡಿಸ್ತೀರಿ ಅನ್ನೋದು ತೀರಾ ತೀರಾ ಲೆಕ್ಕ ತುಂಬ ಲೆಕ್ಕಾಚಾರ. ಅಲ್ಲಿ ನೀವು ಅನೇಕ ಸಾರ್ತಿ ಆಗಿರ್ತಕ್ಕಂಥ ವಿಚಾರವನ್ನೇ ಹೇಳೋದು ಉತ್ತಮ. ಕೆಲಸ ತುಂಬ ಸಂದರ್ಭಗಳಲ್ಲಿ ಕಂಪ್ಲೇಂಟ್ ಫಿರ್ಯಾದುದಾರರುಗಳು ಒಂದು ಕಂಪ್ಲೇಂಟ್ ಕೊಡುವಂಥ ಸಂದರ್ಭ ಸಿಕ್ಕಿದೆ ಅಂತ ಹೇಳಿ ಎಕ್ಸಾಜರೇಟ್ ಮಾಡೋಕ್ಕೆ ಹೋಗ್ತಾರೆ, ನಡೆದಿರೋ ಒಂದು ವಿಚಾರವನ್ನು ಎಕ್ಸಾಜರೇಟ್ ಮಾಡ್ತಾರೆ, ಉತ್ಪ್ರೇಕ್ಷೆ ಮಾಡ್ತಾರೆ, ಇಲ್ಲದನ್ನು ಸೇರ್ಪಡೆ ಮಾಡ್ತಾರೆ. ಸೇರ್ಪಡೆ ಮಾಡಿ ಇದೊಂದು ದೊಡ್ಡ ಬೆಂಚ್ ಮಾಡಿಸ್ಬಿಟ್ಟು ಅದು ದೊಡ್ಡ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಒಂದು ಧಾವಂತದಲ್ಲಿ ಅದನ್ನು ಮಾಡಬಾರ್ದು. ಏನು ನಡೆದಿದೆ ಅದನ್ನು ಅದನ್ನು ಒಂದು ಫಿರ್ಯಾದಿನಲ್ಲಿ ಅಳವಡಿಸೋದು. ದೊಡ್ಡ ಫೆನ್ಸ್ ಆಗುತ್ತೆ, ಚಿಕ್ಕ ಫೆನ್ಸ್ ಆಗುತ್ತೆ, ಅವೆಲ್ಲ ನಿಮ್ಮ ಲೆಕ್ಕಾಚಾರ ಇಟ್ಕೊಬಾರ್ದು. ಫಿರ್ಯಾದ್ದಾರ ಆತನಿಗೆ ನಡೆದಿರ್ತಕ್ಕಂಥ ಘಟನೆಯನ್ನು ನೈಜವಾಗಿ ತನ್ನದೇ ಆದ ಮಾತುಗಳಲ್ಲಿ ಹೇಳೋ, ಬರವಣಿಗೆ ರೂಪದಲ್ಲಿ ಕೊಡೋ. ಪೊಲೀಸ್ ಆಫೀಸರ್ ಅವರು ಅದನ್ನು ಪಡ್ಕೊಂಡಂತ ಅವರು ಗಮನಿಸ್ಕೊಳ್ತಾರೆ, ಓ ಈ ರೀತಿ ಈ ನಡೆದಿರೋದ್ರಿಂದ ಘಟನೆ ಇಂಥ ಅಫೆನ್ಸ್ ಆಗುತ್ತೆ, ಮುಂದುವರೆದು ಪಿರಿಯಾದ ಮುಂದುವರೆದು ಹಿಂಗಾಗಿದೆ, ಓ ಇಂಥದ್ದೊಂದು ಅಫೆನ್ಸು ಮೇಕೌಟ್ ಆಗುತ್ತೆ, ನಂತರ ಅದು ಮುಂದುವರೆದು ಹಿಂಗಾಗಿದೆ ಇನ್ನೂ ಒಂದು ಅಫೆನ್ಸ್ ಆಗುತ್ತೆ. ಒಂದು ಪಿರಿಯಾದ್ನಲ್ಲಿ ಒಂದೇ ಅಫೆನ್ಸ್ ಮೇಕೌಟ್ ಆಗಬೇಕಾದ್ದಿಲ್ಲ, ಒಂದೇ ಅಫೆನ್ಸನ್ನು ಅದು ಮೇಕೌಟ್ ಮಾಡಬೇಕಾದ್ದಿಲ್ಲ, ನಾಲ್ಕಾರು ಅಫೆನ್ಸಸ್ಗಳು ಮೇಕೌಟ್ ಆಗ್ಬೋದು ಒಂದು ಒಂದು ಒಂದೇ ಪಿರಿಯಾದಿಂದ. ನೀವು ಪ್ರಾಮಾಣಿಕವಾಗಿ ಪಿರಿಯಾದನ್ನು ಕೊಡೋದು ಮೊದಲನೇದಾಗಿ ಗಮನಿಸಲ್ಲಿಟ್ಕೊಂಡಿರಬೇಕು. ಅದರದ್ದು ಸಂದರ್ಭದ ದುರ್ಲಾಭ ಪಡೆಯೋಕ್ಕೆ ಹೋಗ್ಬಾರ್ದು. ದುರ್ಲಾಭ ಪಡೆದಾಗ ಏನಾಗುತ್ತೆ, ನಿಮ್ಮ ಎಕ್ಸಾಜರೇಷನ್ಸು, ಆ್ಯಡಿಂಗು, ಪ್ಯಾಡಿಂಗು ಇದೆಲ್ಲ ಸೇರಿಕೊಂಡು ನೀವು ಹೇಳಬೇಕು ಅಂತ ಇರುವ ಒಂದು ಫ್ಯಾಕ್ಟ್ ಇರುತ್ತಲ್ಲ ಅಥವಾ ಒಂದು ಘಟನೆ ಇರುತ್ತಲ್ಲ ಅದು ಕೂಡ ಡಿಸ್ಟಾರ್ಟ್ ಆಗ್ಬಿಡ್ತದೆ, ವಿಕೃತಗೊಳ್ತದೆ. ಸೊ ವಿಕೃತ ಅಂತ ಒಂದು ಫ್ಯಾಕ್ಟ್ ವಿಕೃತಗೊಳ್ಳೋದಕ್ಕೆ ಅವಕಾಶ ಕೊಡಬೇಕು. ಅದನ್ನು ಹಾಗೆ ನೈಜವಾಗಿಡಿ. ಪೊಲೀಸ್ ಆಫೀಸರು ಅದರಿಂದ ಬೇಕಾದ ಅಫೆನ್ಸಸ್ನ ಸೆಲೆಕ್ಟ್ ಮಾಡ್ಕೊತಾರೆ. ಮೇಡಮ್ ಅವರು ಹೇಳಿದ್ರು ಅಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ರು, ಅರ್ಜಿ ಮಾಡ್ತಾ ಇದ್ರು ಗ್ರೌಂಡ್ಸನ್ನು 364A ಇದು ಬರೋದಿಲ್ಲ, 365 ಆಗ್ಬೋದು, 363 ಆಗ್ಬೋದು, 363 ಆದರೆ ಅವೈಲೇಬಲ್ ಅಫೆನ್ಸ್ ಆಗ್ಬಿಡುತ್ತೆ, ಅಥವಾ ಇನ್ನೊಂದು ಅಫೆನ್ಸ್ ಆದರೆ ಇಟ್ ಬಿಕಮ್ಸ್ ಎನ್ ಅಫೆನ್ಸ್ ಪನಿಷಬಲ್ ವಿತ್ 8 years ಇಂಪ್ರಿಸನ್ಮೆಂಟ್ ಆರ್ 5 years ಇಂಪ್ರಿಸನ್ಮೆಂಟ್, ದೆನ್ ಗ್ರ್ಯಾಂಟ್ ಆಫ್ ಬೇಲ್ ವುಡ್ ಲೈ ವಿತ್ ದಿ ಡಿಸ್ಕ್ರಿಷನ್ ಆಫ್ ದಿ ಪ್ರಿಸೈಡಿಂಗ್ ಆಫೀಸರ್, ಕೊಟ್ಟೇ ಕೊಡ್ತಾರೆ ಬೇಲ್ನ ಹಾಗೆ ಅಂತ ಹೇಳಿ. ಒಬ್ಬ ಪೊಲೀಸ್ ಆಫೀಸರು ಕಂಪ್ಲೇಂಟನ್ನು ಪಡ್ಕೊಂಡು ಕ್ರೈಮ್ ಒಂದು ಅಫೆನ್ಸಸ್ಸನ್ನು ರಿಜಿಸ್ಟರ್ ಮಾಡುವಂಥ ಸಂದರ್ಭದಲ್ಲಿ ಯಾವ ಅಫೆನ್ಸಸ್ ಇಟ್ಟಾದ್ಮೇಲೆ ಮೇಕೌಟ್ ಆಗ್ತವೆ ಅಷ್ಟನ್ನು ಮಾತ್ರ ಮಾಡಬೇಕು. ಕಾರಣ ಆ ಅಫೆನ್ಸಸ್ ಮಟ್ಟಿಗೇನೆ ಚಾರ್ಜ್ ಶೀಟ್ನಲ್ಲಿ ಇದೇ ಅಫೆನ್ಸಸ್ಗೆ ಚಾರ್ಜ್ ಶೀಟ್ ಹಾಕಬೇಕು ಅಂತ ಇಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಇಷ್ಟಕ್ಕೇ ಕನ್ಫೈನ್ಡ್ ಆಗಿರಬೇಕು ಅಂತ ಇಲ್ಲ. ಇನ್ವೆಸ್ಟಿಗೇಷನ್ನು ಮುಂದುವರಿತಾ ಅಂದರೆ ಪ್ರೋಗ್ರೆಸ್ ಆಗ್ತಾ ಆಗ್ತಾ ತದನಂತರದಲ್ಲಿ ಬೇರೆ ಗ್ರೇವರ್ ಅಫೆನ್ಸಸ್ ಆಗಿರೋದು ಕೂಡ ಇನ್ವೆಸ್ಟಿಗೇಟಿವ್ ಆಫೀಸರ್ ಗಮನಕ್ಕೆ ಬರ್ಬೋದು. ಅಂತಹ ಸಂದರ್ಭದಲ್ಲಿ ಆ ಸ್ತರದಲ್ಲಿ ತನಿಖೆ ಯಾವ ಸ್ತರದಲ್ಲಿ ಇರುತ್ತೆ ಅಲ್ಲಿ ಹೊಸದಾಗಿ ಮೇಕೌಟ್ ಆದಂಥ ಅಫೆನ್ಸಸ್ಗಳನ್ನು ಕೂಡ ಆ್ಯಡ್ ಮಾಡ್ತಾ ಹೋಗ್ಬೋದು. ಕೆಲವೊಂದು ಬಾರಿ FIR ನಾಲ್ಕು ಅಫೆನ್ಸಸ್ಗೆ ರಿಜಿಸ್ಟರ್ ಮಾಡ್ತಾರೆ, ಚಾರ್ಜ್ ಶೀಟ್ ಹಾಕುವಾಗ 3 ಅಫೆನ್ಸಸ್ನ ಡ್ರಾಪ್ ಮಾಡಿ ಒಂದೇ ಒಂದು ಅಫೆನ್ಸ್ಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಇನ್ನು ಕೆಲವು ವೇಳೆ ಒಂದೇ ಒಂದು ಅಫೆನ್ಸ್ಗೆ ಫಿರ್ಯಾದನ್ನು ಕ್ರೈಮ್ ಅಂತ ರಿಜಿಸ್ಟರ್ ಮಾಡ್ತಾರೆ, ಚಾರ್ಜ್ ಶೀಟ್ ಹಾಕುವಾಗ 4-5 ಅಫೆನ್ಸಸ್ಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಆಗ್ತಿದ್ದಾಗ ಅವರಿಗೆ ಲಭ್ಯವಾದಂಥ ಸಾಕ್ಷ್ಯಾಧಾರಗಳು ಪ್ರೂಫ್ ಇರುತ್ತಲ್ಲ, ಇದನ್ನು ಅವುಗಳು ಅವಲಂಬಿತವಾಗಿರ್ತವೆ. ಸೊ ಹೀಗೆ ನಾವು ಮೊದಲು ನಾವು ನಮ್ಮ ಆದ್ಯ ಕರ್ತವ್ಯ ನಾವು ಏನನ್ನು ನೋಡಿದ್ದೀವಿ, ಒಂದು ಅಪರಾಧ ಜರುಗಿದ್ದೇವೆ, ಕ್ರೈಮ್ ಆಗಿದೆ, ನಾವು ಏನನ್ನು ನೋಡಿದ್ದೇವೆ ಅಷ್ಟನ್ನು ಮಾತ್ರ ನಾವು ಪೊಲೀಸರ ಮುಂದೆ ದಾಖಲಿಸ್ಬೇಕು. ತದನಂತರದಲ್ಲಿ ಬೇರೆ ಅಫೆನ್ಸಸ್ಗೆ ಆಡತಕ್ಕಂಥ ಸರ್ಕಮ್ಸ್ಟೆನ್ಸಸ್ಸು ಅವ್ರಿಗೆ ಒದಗಿ ಬರ್ತದೆ, ಲಭ್ಯ ಆಗ್ತದೆ, ಅದನ್ನು ಅವ್ರು ಮಾಡುವ ನಿಲ್ತಾರೆ. ನೋಡಿ ಈ ಪ್ರಕರಣದಲ್ಲಿ ಈಗ ಯಾವ ಜಾಮೂನು ರಹಿತ ಕಲ್ಮುಗಳನ್ನು ಹಾಕಬಹುದಾದ ಪ್ರಕರಣ ಇದು ಹೌದೋ ಅಲ್ಲವೋ, ನನ್ನ ಮಟ್ಟಿಗೆ ನಾನು ಇದರಲ್ಲಿ ಫಿರ್ಯಾದನ್ನು ಓದ್ಕೊಂಡಿದ್ದೇನೆ, ಗಮನಿಸ್ಕೊಂಡಿದ್ದೇನೆ ಈ ಪ್ರಕರಣದಲ್ಲಿ. ಇದಕ್ಕೆ ಮುಂಚೆ ಇನ್ನೊಂದು ಫಿರ್ಯಾದು
ಇನ್ನೊಂದು ಕಡೆ ರಿಜಸ್ಟ್ ಆಗಿತ್ತು, ಅದನ್ನೂ ಗಮನಿಸ್ಕೊಂಡಿದ್ದೇನೆ. ರೇವಣ್ಣವರು ಆಂಟಿಸಿಪೇಟರ್ ಬೇಲ್ ಹಾಕ್ಕೊಂಡಿದ್ದರು. ಆ ಆಂಟಿಸಿಪೇಟರ್ ಬೇಲ್ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಎಲ್ಲ ಬೇಲಬಲ್ ಅಫೆನ್ಸಸ್ ಹಾಕಿದ್ದಾರೆ, ಆದ್ದರಿಂದ ಇದು ಮೇಂಟೈನಬಲ್ ಅಲ್ಲ ಅಂತ ಹೇಳಿಬಿಟ್ಟು ಜಡ್ಜು ಡ್ರಾಪ್ ಮಾಡಿದ್ರು. ಸರಿ, ಅದು ಕಾನೂನಿಗೆ ಸರಿಯಾಗಿದೆ. ಅಫೆನ್ಸಸ್ ನಿಮ್ಮ ವಿರುದ್ಧ ದಾಖಲಾಗಿರ್ತಕ್ಕಂಥದ್ದು ಎಲ್ಲ ಬೇಲಬಲ್ ಅಫೆನ್ಸಸ್ ಆದರೆ ಆಂಟಿಸಿಪೇಟರ್ ಬೇಲ್ ಇಲ್ಲ. ನಾನ್ ಬೇಲಬಲ್ ಅಫೆನ್ಸ್ ಇದ್ದಾಗ ಮಾತ್ರ ಆಂಟಿಸಿಪೇಟರ್ ಬೇಲ್ ಕೊಡೋದಕ್ಕೆ 438 ಸಾಧ್ಯ. ಸರಿ ಮಾಡಿದ್ದಾರೆ. ಆ ಆರ್ಡರ್ನು ಕೂಡ ನಾನು ಗಮನಿಸ್ಕೊಂಡಿದ್ದೇನೆ. ಮೊನ್ನೆ ಅವ್ರದ್ದು ಕೊಟ್ಟಂತಹ ಆರ್ಡರ್, ಅವರಿಗೆ ಬೇಲನ್ನು ಕೊಟ್ಟರಲ್ಲ, ಆ ಆರ್ಡರನ್ನು ಕೂಡ ನಾನು ಗಮನಿಸ್ಕೊಂಡಿದ್ದೆ. ಈಗ ನನಗೆ ಈ ಮೇಡಮ್ ಅವ್ರ ಪ್ರಶ್ನೆ ಇದೆಯಲ್ಲ ಇಲ್ಲಿ, ಇವ್ರಿಗೆ ನಾನ್ ಬೇಲಬಲ್ ಅಫೆನ್ಸಸ್ ಹಾಕ್ಬೋದೇ, ಬರ್ತಾರೆ ಅದು ಆ ವಲಯದಲ್ಲಿ ಇವರು ಅಂತ ಕೇಳೋದನ್ನು ಕೇಳುವ ಅವ್ರು ಕೇಳಿದಾಗ ನಾನು ಉತ್ತರಿಸಬೇಕಾದರೆ, ಈಗ ಸೆಷನ್ ಜಡ್ಜ್ರವರು ಅಥವಾ ಸ್ಪೆಷಲ್ ಜಡ್ಜ್ರವರು ಕೊಟ್ಟಿದ್ದಾರಲ್ಲ ಆರ್ಡ್ರು, ಅದಕ್ಕೆ ವಿರುದ್ಧವಾಗಿಯೇ ನಾನು ಮಾತನಾಡಬೇಕಾಗಿ ಬರುತ್ತದೆ. ಇದು ನಾಳೆ ಪತ್ರಿಕೆಯಲ್ಲಿ ಪ್ರಕಟ ಆದರೆ ಆ ಜಡ್ಜು ಓದ್ಕೊಂತ ಒಳಗೆ ಪ್ರೆಜುಡಿಸೂ ಬರೆಸ್ಕೊಂತಾರೆ. ನಾನು ಅವ್ರ ಮುಂದೆ ಹೋಗೋನು ಇರ್ತೀನಿ, ನಾಡಿದ್ದೋ ಆಚೆ ನಾಡಿದ್ದೋ. ಅವರು ನನ್ನನ್ನು ನೋಡೋದ್ರ ದೃಷ್ಟಿಯೇ ಬದಲಾಗ್ಬಿಡ್ತಾರೆ, ನನ್ನ ನೋಡುವ ಥರನೇ ಬದಲಾಗ್ಬಿಡ್ತದೆ, ನನ್ನ ವಾದವನ್ನು ಆಲಿಸೋ ರೀತಿ ನೀತಿನೇ ಬದಲಾಗ್ಬಿಡ್ತದೆ. ಇವನು ಹೋಗ್ಬಿಟ್ಟು ಅಲ್ಲೆಲ್ಲ ಮಹಿಳೆಯರ ಮುಂದೆ ನನ್ನ ಆರ್ಡರ್ನ ಟೀಕೆಗೆ ಒಳಪಡಿಸಿ ಬಂದಿದ್ದಾನೆ. ಅದು ಅಂಥದ್ದಿಲ್ಲ, ಇಂಥದ್ದಿಲ್ಲ, ಅದು ಮಾಯ ಆಗಿದೆ, ಇದು ಮಾಯ ಆಗಿದೆ, ಇದನ್ನು ಗಮನಿಸ್ಕೊಂಡಿಲ್ಲ ಇವರು, ಇದನ್ನು ಅರ್ಥನೇ ಮಾಡಿಕೊಂಡಿಲ್ಲ ಅಂತ ಹೇಳಿ ಬಂದ್ಬಿಟ್ಟಿದ್ದಾರೆ ಇವರು ಅನ್ನೋದರಲ್ಲೇ ಅವರಿರ್ತಾರೆ. ಆ ಲರ್ಕಿಂಗ್ ಪ್ರೆಜುಡಿಸಿಂದ ನಾನು ಕಲ್ಚ್ಕೊಂಡು ಹೊರಬೇಕು ಬರಬೇಕಾದ್ರೆ 4 ಕೇಸ್ಗಳನ್ನಾದರೂ ಅವ್ರ ಮುಂದೆ ಕಳ್ಕೊಬೇಕು. ಇಂಥ ದುರಂತಕ್ಕೆ ನಾನು ಒಳಪಡಿಸ್ಕೊಳ್ತಾ ಇದ್ದೇನೆ. ಆದರೆ ಲೆಕ್ಕಾಚಾರ ಬಗ್ಗೆ ಮಾತಾಡೋಣ. ನಮಗೆ ಅನಿಸಿದ್ದನ್ನು ಹೇಳೋಣ. ಇವ್ರು ಮಾಡಿರೋ ಜಡ್ಜ್ಮೆಂಟನ್ನು ಹೈಕೋರ್ಟ್ನವರು ತಿರುಗು ಮುರುಗು ಮಾಡಲ್ವೇ? ಹಾಗಾಗಿ ಅವ್ರ ತೀರ್ಪಿಗೆ ವಿರುದ್ಧವಾಗಿ ನಾನು ಮಾತಾಡಿದ್ರು ತಪ್ಪೇನಿಗೆ? ನಾನು ಆ ರೀತಿ ತಿಳಿಯೋ, ನಾನೇ ಜಡ್ಜ್, ನಾನು ಆ ಸ್ಥಳದಲ್ಲಿ ಇದ್ದಿದ್ರೆ, ನಾನು ಆ ಜಡ್ಜ್ಗೆ ಅವತ್ತು ಆ ಜಡ್ಜ್ಗೆ ಮಾಡೋ ಕೆಲಸ ಮಾಡಿದ್ರೆ ಖಂಡಿತ ರೇವಣ್ಣವ್ರಿಗೆ ನಾನು ಬೇಗ ಕೊಡ್ತಿರ್ಲಿಲ್ಲ. ಈ ಮಹಿಳೆ ಮನೆಯಿಂದ ಹೊರಗಡೆ ಹೋಗ್ತಾರೆ, ಒಬ್ಬ ಬರ್ತಾನೆ ಕರ್ಕೊಂಡು ಹೋಗ್ತಾನೆ. ಮಹಿಳೆಯ ಮಗ ಕಂಪ್ಲೇಂಟ್ ಕೊಟ್ಟಿರೋದು ಯಾರೂ ಅಲ್ಲ, ಮಗ ಫಿರ್ಯಾದ ಕೊಡ್ತಾನೆ. ಫಿರ್ಯಾದ್ನಲ್ಲಿ ಹೇಳ್ತಾನೆ, ಇಂಥವ್ರು ಅವಸರ ಅವಸರದಲ್ಲಿ ಬಂದರು ಮನೆಗೆ, ನಮ್ಮ ಅಮ್ಮನಿಗೆ ಕರ್ಕೊಂಡು ಹೋಗಿದ್ದರು ಎಲೆಕ್ಷನ್ನಿಗೂ ಮುಂಚೆ ಅವ್ರ ಮನೇಲಿ ಕೆಲಸ ಮಾಡೋದಕ್ಕೆ. ಎಲೆಕ್ಷನ್ ಆದಮೇಲೆ ವಾಪಸ್ ಬಂದರು, ನನ್ನ ತಾಯಿ ಬಂದರು, ಬಂದ ಮೇಲೆ ಮನೆಯಲ್ಲಿದ್ದರು, ಅನಂತರ ಇಂಥವ್ರು ಬಂದರು, 4 ದಿನ ಆದಮೇಲೆ ಬಂದು ಅವಸರ ಅವಸರದಲ್ಲಿ ನಮ್ಮ ಅಮ್ಮನನ್ನು ನಿನ್ನನ್ನು ಇಲ್ಲಿ ಇದ್ಬಿಟ್ರೆ ಪೊಲೀಸ್ನವ್ರು ಹಿಡಿದ್ಬಿಡ್ತಾರೆ, ಬಂದ್ಬಿಡು ಹೋಗ್ಬಿಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ರು. ರೇವಣ್ಣವ್ರು ಹೇಳಿ ತರಿಸಿದ್ದಾರೆ, ಅವರು ರೇವಣ್ಣ ಪರಮ ಆಪ್ತ, ಕೇಳಿ ಕೇಳಿ ಈಸ್ ಎ ಪರ್ಸನ್ ಹೋಲ್ ಆಫ್ ಹಾಸನ್ ಡಿಸ್ಟ್ರಿಕ್ಟ್ ನೋಸ್ ದಟ್ ಪರ್ಸನ್ ಈಸ್ ಒನ್ ಹೂ ಹ್ಯಾಸ್ ಆಲ್ವೇಸ್ ಕೆಪ್ಟ್ ಹಿಮ್ಸೆಲ್ಫ್ ಎಟ್ ದಿ ಬೆಕ್ ಅಂಡ್ ಕಾಲ್ ಆಫ್ ಮಿಸ್ಟರ್ ರೇವಣ್ಣ, ಈಸ್ ಎಟ್ ಈಸ್ ಬೆಕ್ ಅಂಡ್ ಕಾಲ್ ಆಫ್ ರೇವಣ್ಣ ಅಂಥವ್ರು ಬಂದು ಮನೆಗೆ ಅಂಥ ವ್ಯಕ್ತಿ ಬಂದು ರೇವಣ್ಣವ್ರು ಹೇಳಿದ್ದಾರೆ. ಆತ ಹೇಳಲ್ಲ, ನನ್ನ ಜೊತೆ ಬಾ, ನನಗೇನೋ ಅನ್ನಿಸ್ತಾ ಇದೆ, ಬಾ, ನನಗೇನೋ ವರ್ತಮಾನ ಬಂದಿದೆ ಬಾ, ಅಥವಾ ನನಗೇನೋ ಸುಳಿವು ಸಿಕ್ಕಿದೆ ನೀನು ಬಾ ಅಂತ ಆತ ಹೇಳಲ್ಲ. ರೇವಣ್ಣನವರು ಹೇಳಿ ಕಳಿಸಿದ್ದಾರೆ ಕೂಡಲೇ ಮನೆ ಬಿಡಬೇಕಂತೆ, ನನ್ನ ಜೊತೆ ಬಾ, ಆ ಮಾತನ್ನು ಆಕೆ ನಂಬ್ತಾಳೆ. ಪ್ರಾಯಶಃ ಈತನೇ ನನಗೇನೋ ಸುಳಿವು ಸಿಕ್ಕಿದೆ, ಪೊಲೀಸರದ್ದೇನು ಹೇಳಿದ್ರು, ಅದೇನೋ ವಿಷಯ ಬಂತು, ನೀನು ನನ್ನ ಜೊತೆಯಲ್ಲಿ ಬಾ ಅಂತ ಹೇಳಿದ್ರೆ ಆಕೆ ಇವನೊಂದಿಗೆ ಹೋಗೋದಕ್ಕೆ ನಿರಾಕರಿಸ್ತಿದ್ಲೇನು. ರೇವಣ್ಣವ್ರ ಸುದ್ದಿ ಅಲ್ಲಿ ಬಂದದ್ರಿಂದ, ರೇವಣ್ಣವರ ರೆಫರೆನ್ಸ್ ಅವ್ರು ಮಾಡಿದ್ದರಿಂದ, ರೇವಣ್ಣವ್ರ ಬಗ್ಗೆ ಆಕೆ ಗೌರವ ಉಳ್ಳವಳಾಗಿದ್ದರಿಂದ, ರೇವಣ್ಣವ್ರನ್ನ ಮಹಾನ್ ವ್ಯಕ್ತಿ ಅಂತ ಮಹಾಪುರುಷ ಅಂತ ಹೇಳಿ ಆಕೆ ಕಾಣ್ತಿದ್ಲು, ಆದ್ದರಿಂದ ಹೊರಟ್ಲು. ಎಲ್ಲ ಒಂದು ಕಡೆ ತೋಟದಲ್ಲಿ ಇರಿಸಿದ್ರು. ಆ ನಂತರದಲ್ಲಿ ಇದೆಲ್ಲ ಜರುತ್ತು, ಕಂಪ್ಲೇಂಟ್ ಕೊಡೋದು ಬಿಡೋದು ಎಲ್ಲ. ಅನಂತರ ಆಕೆ ಹೊರಗಡೆ ಬಂದ್ರು. ಅಷ್ಟೊತ್ತಿಗಾಗಲೇ ಮಗ ಕಂಪ್ಲೇಂಟ್ ದಾಖಲು ಮಾಡಿದ್ದಾನೆ. ಕಂಪ್ಲೇಂಟ್ ನಂತರ ಹೊರಗಡೆ ಬಂದು, ಇಲ್ಲ, ನನ್ನನ್ನು ರೇವಣ್ಣವ್ರು ಕರೆಸಬೇಕಾದ ಫಿರ್ಯಾದ್ನಲ್ಲಿ ನನ್ನ ಮಗ ಹೇಳಿರೋ ವಿಚಾರ ಎಲ್ಲ ಇದೆಯಲ್ಲ, ಇದು ಅವನು ತಿಳಿದೇ ಕೊಟ್ಟಿರತಕ್ಕಂಥದ್ದು, ಊಹೆ ಮಾಡಿಕೊಟ್ಟಿರ್ತಕ್ಕಂಥದ್ದು.
ಇದೆಲ್ಲ ಸರಿ ಇಲ್ಲ, ನಾನು ಈಗ ಹೇಳ್ತಾ ಇದ್ದೀನಿ ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳಿ ಆ ಮಹಿಳೆ ಕಂಪ್ಲೇಂಟಲ್ಲಿರ್ತಕ್ಕಂಥ ಕಂಟೆಂಟ್ಸ್ಗೆ ವಿರುದ್ಧವಾಗಿ ನುಡಿತಾಳೆ ಅಥವಾ ವ್ಯತ್ಯಾಸ ಬರುವಂತೆ ನುಡಿತಾಳೆ, ಬಹಳ ಗ್ಯಾಪ್ ಬರುತ್ತೆ. ಹಾಗೆ ನುಡಿಯುವಾಗ ಆಕೆ ಆ ರೀತಿ ನುಡಿದಾಗ ಅದು ಒಂದು ವಿಚಾರ ಇದೆ. ನಂತರ 164 ಸ್ಟೇಟ್ಮೆಂಟ್ ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸ್ತಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಜುಡಿಷಿಯಲ್ ಸ್ಟೇಟ್ಮೆಂಟ್ ಅಂತ ಕೊಡ್ತಾರೆ. ಪೊಲೀಸ್ ಸ್ಟೇಟ್ಮೆಂಟ್ ಬಿಟ್ಟು ಜುಡಿಷಿಯಲ್ ಸ್ಟೇಟ್ಮೆಂಟು ಕೂಡ ಇದೆ. ಇವು ಒಂದೊಂದು ಪಲ್ಲ ತಗೊಳ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಆಫೀಸರ್ ಅವರಿಗೆ, ಇದೇ ಪೊಲೀಸ್ ಆಫೀಸರ್ ಅವರು ಇದ್ದರೆ ಆ ಜಾಗದಲ್ಲಿ, ಅವರು ಖಂಡಿತ ಆಕೆ ಮೇಲೆ ಪರ್ಜುರಿ ಕೇಸನ್ನು ರಿಜಿಸ್ಟರ್ ಮಾಡ್ತಾ ಇದ್ರು, ಒಂದು ಪರ್ಜುರಿ ಕೇಸ್. ನಂತರದಲ್ಲಿ ಇದಾದ್ಮೇಲೆ ಪೊಲೀಸರು ಆಕೆಯ ವಿಷಯವನ್ನು ಆಕೆಯಿಂದ ಎಲಿಸಿಟ್ ಮಾಡಲಿಕ್ಕೆ ಪಡ್ಕೊಳೋದಿಕ್ಕೆ ಕೇಳಿದ್ರೆ ಆಕೆ ಮಾತೇ ಆಡ್ತಾ ಇಲ್ಲ. ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೋ ಮಾಹಿತಿ ಇದೆ ಅಂತ ಹೇಳಿ ನನಗೆ ಮಾಹಿತಿ ಬಂದಿದ್ದರೆ, ನಾನು ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೇನೆ, ನನ್ನ ಪ್ರಶ್ನೆಗೆ ತಕ್ಕ ಉತ್ತರ ನೀವು ಕೊಡದೆ ಹೋದರೆ, ಇಫ್ ಯು ಫೇಲ್ ಟು ಗಿವ್ ಬಿಫಿಟ್ಟಿಂಗ್ ರಿಪ್ಲೈಸ್, ಆ ಥರ ಉತ್ತರ ಈ ಥರ ಉತ್ತರ ಅಲ್ಲ, ಬಿಫಿಟ್ಟಿಂಗ್ ರಿಪ್ಲೈಸ್, ಯು ಆರ್ ಇನ್ ಲಾ ಎಕ್ಸ್ಪೆಕ್ಟೆಡ್ ಟು ಗಿವ್ ಬಿಫಿಟ್ಟಿಂಗ್ ರಿಪ್ಲೈಸ್ ಟು ಮೈ ಕ್ವಶನ್ಸ್, ಯು ಶುಡ್ ರೆಸ್ಪಾಂಡ್ ಟು ಮೈ ಕ್ವಶನ್ಸ್ ಬಿಫಿಟ್ಟಿಂಗ್ಲಿ. ಅದಕ್ಕೆ ಆ ಪ್ರಶ್ನೆಗೂ ಉತ್ತರಕ್ಕೂ ಸಂಬಂಧ ಇರಬೇಕು. ಉತ್ತರ ಹೇಳಿದ್ದು ಕೂಡ ಅನೇಕ ಸರ್ತಿ ಪ್ರಶ್ನೆಗೆ ಸಂಬಂಧ ಹೊಂದದೇ ಉತ್ತರಗಳು ಬರೋದು ಉಂಟು. ಅಂತಹ ಸಂದರ್ಭದಲ್ಲೂ ಕೂಡ ಒಬ್ಬ ಪೊಲೀಸ್ ಆಫೀಸರ್ಗೆ ಗೊತ್ತಿರುವ ವಿಚಾರವನ್ನು ಮುಂದೆ ಬಂದು ಹೇಳೋದಕ್ಕೆ ನಿರಾಕರಿಸ್ತಾ ಇರ್ತಾರಲ್ಲ, ಹೆಸಿಟೇಟ್ ಮಾಡ್ತಾರಲ್ಲ, ಹಿಂದು ಮುಂದೆ ನೋಡ್ತಾರಲ್ಲ, ಅಂಥವ್ರ ವಿರುದ್ಧನೂ ಕೂಡ ಒಂದು ಪ್ರತ್ಯೇಕವಾದಂಥ ಕ್ರೈಮ್ ಅನ್ನು ರಿಜಿಸ್ಟರ್ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ದಯಮಾಡಿ ನೀವೆಲ್ಲ ಹೇಳಿ ನನಗೆ, ಆಕೆ ಮೇಲೆ ಪರ್ಜುರಿಗೆ ಆಕೆ ಕ್ರೈಮ್ ರಿಜಿಸ್ಟರ್ ಮಾಡಲಿಲ್ಲ, ಆಕೆ ವಿರುದ್ಧ ಪ್ರಶ್ನೆಗೆ ತಕ್ಕ ಉತ್ತರಗಳನ್ನು ಕೊಡ್ತಾ ಇಲ್ಲ, ರೆಫ್ಯೂಸ್ ಮಾಡ್ತಾ ಇದ್ದಾರೆ ಅಥವಾ ಕೊಡ್ತಾ ಇಲ್ಲ, ಶಿ ಇಸ್ ಕೀಪಿಂಗ್ ಮಮ್, ಇಸ್ ನಾಟ್ ಪ್ರಿಫರಿಂಗ್ ಟು ರಿಪ್ಲೈ ಅಂತ ಹೇಳಿಬಿಟ್ಟು ಯಾಕೆ ಒಂದು ಕ್ರೈಮನ್ನು ರಿಜಿಸ್ಟರ್ ಮಾಡಲಿಲ್ಲ. ಇದನ್ನು ನಮ್ಮ ಪ್ರಾಸಿಕ್ಯೂಟರ್ ಅವರು, ಪೊಲೀಸ್ ಆಫೀಸರ್ ಅವರು ಎವಿಡೆನ್ಸನ್ನು ಕೊಡಬಹುದು, ತಾವು ಒದಗಿಸ್ಕೊಡ್ಬೋದು, ರೈಟಿಂಗ್ನಲ್ಲಿ ಕೊಡ್ಬೋದು, ಬೇರೆ ಬೇರೆ ರೂಪದಲ್ಲಿ ಕೊಡ್ಬೋದು, ಕೊಡ್ತಾ ಇರ್ತೀವಿ. ಇಂಥದ್ದನ್ನು ನಮ್ಮ ವ್ಯಕ್ತಿಗಳು ಯಾಕೆ ಇದನ್ನು ದೊಡ್ಡದು ಮಾಡಿ ಕೋರ್ಟ್ ಮುಂದೆ ಹೇಳಲಿಲ್ಲ, ಈ ರೀತಿಯಾಗಿ ಏನೇನೋ ವ್ಯತ್ಯಾಸಗಳಾಗ್ತಿರ್ತದೆ. ಅವರು ಬೇಲನ್ನು ಪಡ್ಕೊಳ್ಳೋವಂಥವ್ರು ಆ ಸಂದರ್ಭದಲ್ಲಿ ಆಗ್ತಾರೆ, ಅದು ಆ ಸಂದರ್ಭಕ್ಕೆ ಸರಿ ಕಾಣುತ್ತೆ, ಕೊಟ್ಬಿಡ್ತಾರೆ, ಏನೋ ಒಂದು ಆಗ್ತದೆ. ಆದರೆ ಈ ಆರ್ಡರನ್ನು, ಈ ಆದೇಶವನ್ನು, ಬೇಲ್ ಆದೇಶವನ್ನು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ರೆ ಇದು ಉಳಿಯಲ್ಲ ಅನ್ನೋ ನಂಬಿಕೆ ಕೂಡ ನನಗಿದೆ. ಈ ಆರ್ಡರ್ ತಿರುಗ ಮುರುಗ ಆಗುತ್ತೆ ಅನ್ನೋದು ಕೂಡ ನನಗೆ ನಂಬಿಕೆ ಇದೆ. ಐ ಪಾಸಿಟಿವ್ಲಿ ಬಿಲೀವ್, ಐ ಬಿಲೀವ್ ಇಟ್ ಈಸ್ ಗೋಯಿಂಗ್ ಟು ಬಿ ಅಪ್ಸೆಟ್. ಇಫ್ ಇಟ್ ಈಸ್ ಚಾಲೆಂಜ್ಡ್, ಇಟ್ ಈಸ್ ಗೋಯಿಂಗ್ ಟು ಬಿ ಅಪ್ಸೆಟ್. ನಂತರದಲ್ಲಿ ಅದು ಸಂದರ್ಭಗಳನ್ನು ಇಂಟರ್ಪ್ರಿಟ್ ಮಾಡುವಂಥ ಒಂದು ವಿಚಾರ ಇರ್ತದಲ್ಲ, ಆ ಇಂಟರ್ಪ್ರಿಟೇಷನ್ ಕೂಡ ಮುಖ್ಯ ಆಗ್ತದೆ. ನೋಡಿ, ನಮ್ಮ ಕಡೆಯವರು ಏನು ಮಾಡಿದ್ದಾರೆ, ಎಲ್ಲ ಹೈಕೋರ್ಟ್ಗಳು ಹೇಳ್ತವೆ, ಸುಪ್ರೀಂ ಕೋರ್ಟ್ ಅನೇಕ ಸತ್ಯ ಹೇಳಿದೆ, ಒಂದು ಮೆಟೀರಿಯಲ್ ವಿಟ್ನೆಸ್, ಐ ವಿಟ್ನೆಸ್ ಆಗಲಿ ವಿಕ್ಟಿಮ್ ಆಗಲಿ, ಇದರಲ್ಲಿ ವಿಕ್ಟಿಮ್ ಐ ವಿಟ್ನೆಸಸ್ ಯಾರು ಇಲ್ಲ, ಐ ವಿಟ್ನೆಸಸ್ ಅವರಿಬ್ಬರೇ, ಪ್ರಜ್ವಲ್ ರೇವಣ್ಣ ಮತ್ತು ಅದು ಲೇಡಿ ಅಥವಾ ಲೇಡೀಸು, ಈ ವುಮೆನ್ ಅಥವಾ ವಿಮೆನ್ ಅಷ್ಟೇ, ಅವರೇ ಇದ್ದಾರೆ, ಅವರೇ ವ್ಯಕ್ತಿಗಳು ಸ್ಟೇಜ್ನಲ್ಲಿ. ಇಲ್ಲಿ ಮೆಟೀರಿಯಲ್ ವಿಟ್ನೆಸ್ ಆಗೋರು ಇವರ ವಿಕ್ಟಿಮ್ ಆಗ್ತಾರೆ, ಐ ವಿಟ್ನೆಸ್ ಅಲ್ಲ, ಆಕೆ ಆಯ್ತು ಕೃತಿಕೆ, ಐ ವಿಟ್ನೆಸ್ಸು ಕೂಡ ವಿಕ್ಟಿಮು ಕೂಡ. ಇವರು ಹೇಳಿಕೆ ತುಂಬ ಮುಖ್ಯ ಆಗ್ತದೆ. ಇವ್ರ ಹೇಳಿಕೆ ಆದಾಗ ಕೋರ್ಟ್ ಹೇಳುತ್ತೆ, ಇವ್ರ ಹೇಳಿಕೆ ಆದರೆ ನೀವು ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಇನ್ನು ಕೋರ್ಟ್ ಮುಂದೆ ಹಾಜರು ಪಡ್ತಕ್ಕಂಥ ಸಂದರ್ಭದಲ್ಲಿ ರಿಮಾಂಡ್ ಅಪ್ಲಿಕೇಶನನ್ನು ಫೈಲ್ ಮಾಡುವಾಗ ಆ ಮೆಟೀರಿಯಲ್ ವಿಟ್ನೆಸ್ ಸ್ಟೇಟ್ಮೆಂಟನ್ನು ಮಾಡಿಕೊಂಡಿದ್ದೀನಿ ಅನ್ನೋ ವಿಚಾರ ಇದೆಯಲ್ಲ, ಅದು ಅಲ್ಲಿ ಕಂಡೇ ಬರಬೇಕು, ದಾಖಲಾಗಬೇಕು, ಅದು ರಿಫ್ಲೆಕ್ಟ್ ಆಗಬೇಕು. ನಮ್ಮವ್ರು ಕೊಟ್ಟಿರ್ತಕ್ಕಂಥ ರಿಮಾಂಡ್ ಅಪ್ಲಿಕೇಶನಲ್ಲಿ ಈಕೆ ಹೇಳಿಕೆಯನ್ನು ಮಾಡಿದ್ದೀವಿ, ಇಂಥ ದಿನ ಮಾಡಿದ್ದೀವಿ ಅಂತ ಹೇಳಿ ರಿಫ್ಲೆಕ್ಟೇ ಆಗಿಲ್ಲ, ಕಂಡು ಬರೋದೇ ಇಲ್ಲ. ಅದರ ಲಾಭ ಪಡೆಯೋರು ಯಾರು, ರೇವಣ್ಣವರು ಪಡೆದರು, ಜಡ್ಜ್ ಕೊಟ್ಟರು, ಕೊಡದೇ ಇದ್ದದ್ದು ತಪ್ಪಾಗೋದು ಅವ್ರಿಗೆ, ಅದೇ ಇದನ್ನು ಒಂದು ಕಾರಣವಾಗಿ
ಇಟ್ಕೊಂಡು ಕೊಡದೆ ಹೋದ್ರೆ ಖಂಡಿತ ತಪ್ಪಾಗೋದು ಐಸ್ ಆಫ್ ಲಾನಲ್ಲಿ. ನಂತರದಲ್ಲಿ ಸಿ ಡಿ ಸಿ ಡಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮ್ಯಾಜಿಸ್ಟ್ರೇಟ್ ಮುಂದೆ ಅರೆಸ್ಟ್ ಆದ ನಂತರ ಪೊಲೀಸ್ ಕಸ್ಟಡಿಯಿಂದ ಪ್ರೊಡ್ಯೂಸ್ ಮಾಡುವಾಗ ಸಿ ಡಿನ ಪ್ರೊಡ್ಯೂಸ್ ಮಾಡಬೇಕು ಅಂತ ಇದೆ. ಪೊಲೀಸ್ ಎಕ್ಸ್ಟೆನ್ಷನ್ ಪೊಲೀಸ್ ಕಸ್ಟಡಿ ಕೇಳ್ತಾರೆ. ಬಹಳ ಸರಳವಾದಂಥ ವಿಚಾರಗಳಿವೆ. ಸಿ ಡಿ ಪ್ರೊಡ್ಯೂಸ್ ಮಾಡೋದು ಅಂದರೆ ಎಷ್ಟು ಮಟ್ಟಿಗೆ ಪ್ರೊಡ್ಯೂಸ್ ಮಾಡೋದು ಅಂದರೆ ನಾನು ಹೇಳುವಷ್ಟು ಸರಳವಾದ ರೀತಿಯಲ್ಲ. ಇಟ್ ಈಸ್ ಮೇಡ್ ಮ್ಯಾಂಡೇಟರಿ. ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸಲ್ಲಿ ಏನಿದೆ ರೂಲ್ ಅಂತಂದರೆ, ವೆನೆವರ್ ಎನ್ ಅಕ್ಯೂಸ್ಡ್ ಈಸ್ ಪ್ರೊಡ್ಯೂಸ್ಡ್ ಫಾರ್ ದಿ ಫಸ್ಟ್ ಟೈಮ್ ಫ್ರಮ್ ಪೊಲೀಸ್ ಕಸ್ಟಡಿ ಸೀಕಿಂಗ್ ಫರ್ದರ್ ಪೊಲೀಸ್ ಕಸ್ಟಡಿ, ಇಟ್ ಈಸ್ ಇನ್ಕಂಬೆಂಟ್ ಅಪಾನ್ ದಿ ಇನ್ವೆಸ್ಟಿಗೇಟರ್. ಇಟ್ ಈಸ್ ಮ್ಯಾಂಡೇಟರಿ, ಇಟ್ ಈಸ್ ದ ಮಸ್ಟ್ ಆನ್ ದಿ ಪಾರ್ಟ್ ಆಫ್ ದಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಟು ಪ್ರೊಡ್ಯೂಸ್ ದಿ ಸಿ ಡಿ ಫಾರ್ ದಿ ಪೆರ್ಯೂಸಲ್ ಆಫ್ ದಿ ಮ್ಯಾಜಿಸ್ಟ್ರೇಟ್. ಯು ವುಡ್ ಗೋ ಥ್ರೂ ದಿ ಸಿ ಡಿ, ಟೇಕ್ ಎ ಡಿಸಿಷನ್ ವೆದರ್ ಟು ಎಕ್ಸ್ಟೆಂಡ್ ಪೊಲೀಸ್ ಕಸ್ಟಡಿ ಆರ್ ಟು ರೆಫ್ಯೂಸ್ ದ ರಿಕ್ವೆಸ್ಟ್ ಮೇಡ್ ಬೈ ದಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಂಡ್ ಟೇಕ್ ದಿ ಪರ್ಸನ್ ಇನ್ ಟು ಜುಡಿಷಿಯಲ್ ಕಸ್ಟಡಿ. ನಮ್ಮವರು ಸಿ ಡಿನೇ ಪ್ರೊಡ್ಯೂಸ್ ಮಾಡಲ್ಲ. ಏನು ಮಾಡ್ತೀರಿ? ಕೇಸಲ್ಲಿ ಮೆರಿಟ್ ಇರಬಹುದು, ಕೇಸಲ್ಲಿ ಖಂಡಿತ ಮೆರಿಟ್ ಇದೆ ಅಂತದ್ದು ಎಷ್ಟೋ ಇರ್ತದೆ. ಆದರೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದಕ್ಕೆ ಅಭಿನ್ನ ಆಗಿರುವ ರೀತಿ ಇನ್ವೆಸ್ಟಿಗೇಟಿಂಗ್ ಆಫೀಸರು ಅದಕ್ಕೆ ಉಳಿಬೇಕು, ಈ ಎಲ್ಲವನ್ನು ಸ್ಯಾಟಿಸ್ಫೈ ಮಾಡಿಕೊಂಡಿರಬೇಕು. ಅಂತಹ ಸಂದರ್ಭದಲ್ಲಿ ಬೇಯ್ಲು ರೆಫ್ಯೂಸ್ ಆಗೋದಕ್ಕೆ ಸಾಧ್ಯ ಇಲ್ಲಿ ಅಂತ ಅಷ್ಟೊಂದು ದೂತಿ ಅಷ್ಟು ಗಟ್ಟಿಯಾಗಿ ಖಂಡಿತ ಇನ್ವೆಸ್ಟಿಗೇಷನ್ ಮಾಡಿರೋದು ಗಟ್ಟಿ ಇರಬಹುದು. ಆದರೆ ಇವರು ರೆಕಾರ್ಡ್ ಮೇಲೆ ತಂದಿರುವ ರೀತಿ ನೀತಿ ಇದೆಯಲ್ಲ, ಇವರು ಕೋರ್ಟ್ ಮುಂದೆ ನಾವು ಕೋರ್ಟ್ ಮುಂದೆ ಸ್ಪಂದಿಸಿರುವ ಥರ ಇದೆಯಲ್ಲ, ಇದು ಕಾನೂನಿಗೆ ಅನುಗುಣವಾಗಿದೆ ಅಂತ ಕಂಡು ಬರೋದಿಲ್ಲ. ನನಗಾದರೂ ಅಷ್ಟೇ, ಪ್ರಿಸೈಡಿಂಗ್ ಆಫೀಸರ್ಗಾದರೂ ಅಷ್ಟೇ. ಅಂಥ ಸಂದರ್ಭದಲ್ಲಿ ನಮಗೇನಾಗಬೇಕು? ನಾವು ನಫಾಸ್ ಆಗಲೇಬೇಕು, ಕಳ್ಕೊಳ್ಲೇಬೇಕು, ಕಳ್ಕೊಂಡಿದ್ದೇವೆ. ಮುಂದೆ ಸಾಧ್ಯ ಇಲ್ವೇ? ಸಾಧ್ಯ ಇದೆ. ಅವರು ಯಾವ ಕಾರಣದಿಂದ ಹೇಳಿದ್ರು, ಜಡ್ಜು ಯಾವ ಕಾರಣದಿಂದ ರೆಫ್ಯೂಸ್ ಮಾಡಿದ್ದಾರೆ? 364 ಇಸ್ ನಾಟ್ ಮೇಡ್ ಔಟ್ ಫಾರ್ ರೆಫ್ಯೂಸಲ್ ಆಫ್ ದಿ ಬೇಲ್, ಅದರ್ ಡಿಫೆನ್ಸಸ್ ನೀಡ್ ನಾಟ್ ಬಿ ಕನ್ಸಿಡರ್ಡ್. ದಿಸ್ ಇಸ್ ದಿ ಓನ್ಲಿ ಅಫೆನ್ಸ್ ವಿಚ್ ಇಸ್ ಕಮಿಂಗ್ ಇನ್ ದಿ ವೇ ಆಫ್ ಗ್ರಾಂಟಿಂಗ್ ಬೇಲ್ ಟು ದಿ ಎಕ್ಸ್ಕ್ಯೂಸ್ ಪರ್ಸನ್. ಇಟ್ ಇಸ್ ನಾಟ್ ಮೇಡ್ ಔಟ್. ಐ ಆಮ್ ಪ್ರೊಸೀಡಿಂಗ್ ಟು ಗ್ರಾಂಟಿಂಗ್ ಬೇಲ್, ಕಂಡೀಷನ್ ಆಫ್ ಬೇಲ್. ಕೊಡಿ, ಲಾ ಏನು ಹೇಳುತ್ತೆ? ಡೆತ್ ಸೆಂಟೆನ್ಸ್ ಇದ್ದರೆ ಒಂದು ಅಫೆನ್ಸ್ಗೆ, ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಇದ್ದರೆ, ಆಗ ಲಾ ಹೇಳುತ್ತೆ ಅನ್ಲೆಸ್ ದಿ ಅಕ್ಯೂಸ್ ಮೇಕ್ಸ್ ಔಟ್ ಎ ಕೇಸ್ ದಟ್ ದೇರ್ ಆರ್ ನೋ ರೀಸನಬಲ್ ಗ್ರೌಂಡ್ಸ್ ಟು ಬಿಲೀವ್ ಈ ಈಸ್ ಗಿಲ್ಟಿ ಆಫ್ ಎನ್ ಅಫೆನ್ಸ್ ವಿಚ್ ಇಸ್ ಪನಿಷಬಲ್ ವಿತ್ ದ ಡೆತ್ ಆರ್ ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಅನ್ಲೆಸ್ ಈ ಮೇಕ್ಸ್ ಔಟ್. ಡೋಂಟ್ ಗಿವ್ ಇಮ್, ಇಫ್ ಇ ಮೇಕ್ಸ್ ಔಟ್ ಗಿವ್ ಇಮ್. ಏನು ಮೇಕ್ಸ್ ಔಟ್ ಎ ಕೇಸ್ ದಟ್ ದೇರ್ ಇಸ್ ನೋ ಅಫೆನ್ಸ್ ವಿಚ್ ಇಸ್ ಪನಿಷಬಲ್ ವಿತ್ ಡೆತ್ ಆರ್ ಇಂಪ್ರಿಸನ್ಮೆಂಟ್ ಫಾರ್ ಲೈಫ್, ಅವಾಗ ಕೊಡಿ. ಅದು ಡೆತ್ತು ಇಂಪ್ರಿಸ್ ಲೈಫ್ ಇದ್ದರೆ 10 ವರ್ಷ, 5 ವರ್ಷ, 7 ವರ್ಷ, 8 ವರ್ಷ, 9 ವರ್ಷ ಪನಿಷ್ಮೆಂಟ್ ಇರ್ತದಲ್ಲ. ಅಂಥ ವಿಚಾರದಲ್ಲಿ, ಅಂಥ ಅಫೆನ್ಸಸ್ಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಕೇಸ್ ಲಾಗಳು, ಜಡ್ಜ್ಮೆಂಟ್ ಲಾಸ್ ಹೇಳ್ತವೆ, ಇಟ್ ಐ ವುಡ್ ವಿ ವುಡ್ ಲಿವ್ ಇಟ್ ಟು ದಿ ಡಿಸ್ಕ್ರೆಷನ್ ಆಫ್ ದಿ ಕೋರ್ಟ್. ಈಸ್ ದಿ ಅಕ್ಯೂಸ್ ದಟ್ ಅನ್ ಅಫೆನ್ಸ್ ಆಫ್ ಚೀಟಿಂಗ್, ಓ ಚೀಟಿಂಗ್ ಈಸ್ ಪನಿಷಬಲ್ ವಿತ್ 7 ಇಯರ್ಸ್ ಇಂಪ್ರಿಸನ್. ವಾಟ್ ಈಸ್ ದಿ ಅಫೆನ್ಸ್ ಈಸ್ ಅಕ್ಯೂಸ್ ದಾ 10 ಇಯರ್ಸ್, ಓ ಈಸ್ ಅಕ್ಯೂಸ್ ದಫ್ ಎನ್ ಅಫೆನ್ಸ್ ಪನಿಷಬಲ್ ವಿತ್ 10 ಇಯರ್ಸ್. ವಾಟ್ ಆರ್ ಇಸ್ ಆಂಟಿಸೆಂಟ್ಸ್? ಆಂಟಿಸೆಂಟ್ಸ್ ಎಕ್ಸಲೆಂಟ್. He has not committed any offense before in his life. He has not been prosecuted in any court of law for any offense. He has built 10 temples. He got those good credit. Temple katti, new temple katti, new temple katti, adondu quality for nimge undu merit arj madabodu. Swami, he has built 10 temples. Judges immensely pleased. If he has built 10 temples, my God, for such a person, if I refuse bail, where would I go? ಆದ್ದರಿಂದ ನಾನು ನರ್ಕೋಕ್ ಹೋಗೋದು, ತಪ್ಪಿಸ್ಕೊಳೋದು ಸರಿ, ತಪ್ಪಿಸ್ಕೊಳೋಕೆ ನನಗೆ ಒಳ್ಳೆ ಮಾರ್ಗ ಇದೆ, ಕೊಟ್ಬಿಡೋಣ, ಕೊಟ್ಬಿಡ್ತಾರೆ. ಆಂಟಿಜೆನ್ಸ್ ಚೆನ್ನಾಗಿದ್ದರೆ ಕೊಡ್ತಾರೆ, 10 ಇಯರ್ಸ್ ಇರ್ಬೋದು, 8 ಇಯರ್ಸ್ ಇರ್ಬೋದು, ಅವರ ಡಿಸ್ಕ್ರಿಷನ್ ಬಿಟ್ಟದ್ದು. ಈ ಅಫೆನ್ಸ್ ನೀವು ಲೈಫ್ ಇಂಪ್ರಿಸನ್ಮೆಂಟ್ಗೆ ಅಫೆನ್ಸನ್ನು ಮೇಕ್ಔಟ್ ಮಾಡಿದ್ರೆ ಜಡ್ಜ್ ಡಿಸ್ಕ್ರಿಷನ್ ಇಲ್ಲ ಕೊಡೋದಕ್ಕೆ. ಸ್ಪೆಷಲ್ ಕೇಸನ್ನು ಅಕ್ಯೂಸ್ಡ್ ಮೇಕ್ಔಟ್ ಮಾಡಬೇಕು, ಇಲ್ಲಿ ಮಾಡ್ತಾರೆ. ಆಮೇಲೆ ಇನ್ನು ಉಳಿದ 2-3 ಅಫೆನ್ಸಸ್ ಇದ್ದೋ, ಅವೆಲ್ಲ ಚೋಟಾಪಾಟ ಅಫೆನ್ಸಸ್ಸು,
ಫೈವ್ ಇಯರ್ಸು ಸಿಕ್ಸ್ ಇಯರ್ಸು ಸೆವೆನ್ ಇಯರ್ಸು ಜಡ್ಜ್ ತಮ್ಮ ಡಿಸ್ಕ್ರಿಪ್ಷನನ್ನು ಅಕ್ಯೂಸ್ ಫೇವರಾಗಿ ಯೂಸ್ ಮಾಡಿದ್ರು. ಏನಂತ ಹೇಳಿದ್ದಾರೆ, ಆ್ಯಂಟಿಸಿಡೆಂಟ್ಸ್ ಆರ್ ಗುಡ್, ಆ್ಯಂಟಿಸಿಡೆಂಟ್ಸ್ ಆರ್ ಗುಡ್ ಅಂತೆ. ಅಲ್ಲಿ ಅವರು ಎಷ್ಟೋ ಪ್ರಕರಣಗಳು ದಾಖಲಾದರೂ ಕೂಡ ನನಗೆ ಕೇಳಿ ಬಂದಿರೋದು, ಈ ವಾದವನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಕೋರ್ಟ್ನಲ್ಲಿ ಕೂಡ ಅಡ್ರೆಸ್ ಮಾಡಿದ್ದಾರೆ. ಸೋ ಮೆನಿ ಕಂಪ್ಲೇಂಟ್ಸ್ ವರ್ ಲಾರ್ಜ್ ಅಗೇನ್ಸ್ ದಟ್ ಮೆಂಬರ್ಸ್ ಆಫ್ ದ ಫ್ಯಾಮಿಲಿ, ಸೋ ಮೆನಿ ಕಂಪ್ಲೇಂಟ್ಸ್ ವರ್ ಲಾರ್ಜ್ ವಿತ್ ದಿ ಪೊಲೀಸ್. ಇನ್ ನನ್ ಆಫ್ ದೋಸ್ ಅಫೆನ್ಸಸ್ ಚಾರ್ಜ್ ಶೀಟ್ ವಾಸ್ ಫೈಲ್ಡ್, ಐ ಮೀನ್ ಇನ್ ನನ್ ಆಫ್ ದೋಸ್ ಕಂಪ್ಲೇಂಟ್ಸ್ ಚಾರ್ಜ್ ಶೀಟ್ ವಾಸ್ ಫೈಲ್ಡ್ ಅಗೇನ್ಸ್ ದಟ್. ದೇ ಸಾ ಟು ಇಟ್, ಓನ್ಲಿ ಬಿ ರಿಪೋರ್ಟ್ ವಾಸ್ ಸೆಂಟ್ ಟು ಫೈಲ್ಡ್ ಇಟ್ ಟು ದಿ ಕೋರ್ಟ್. ಬಿ ರಿಪೋರ್ಟ್ ವಾಸ್ ಫೈಲ್ಡ್. ಎಲ್ಲ ಬಡಬಗ್ಗರು, ಸಾಮಾನ್ಯರು, ಅಧೀರರು, ಬೇಗ ಅಧೀರಾಗಿರ್ತಕ್ಕಂಥವ್ರು ಬಿ ರಿಪೋರ್ಟನ್ನು ಚಾಲೆಂಜ್ ಮಾಡೋದಕ್ಕೆ ಶಕ್ತಿ ಇಲ್ಲ. ನಿಮ್ಮಂಥವರೆಲ್ಲ ಬೆನ್ನಿಂದೆ ನಿಂತರೆ ಬಿ ರಿಪೋರ್ಟನ್ನು ಚಾಲೆಂಜ್ ಮಾಡ್ಬೋದೇನೋ ಅವ್ರು, ನಾಳೆ ಶಕ್ತಿ ಇರಲ್ಲ, ಬಿ ರಿಪೋರ್ಟನ್ನು ಚಾಲೆಂಜ್ ಮಾಡಲಿಲ್ಲ. ಸೊ ಎಲ್ಲ ಸಮಾಧಿ ಅದು ಕಂಪ್ಲೇಂಟ್ಗಳು ಅಲ್ಲಿಗೆ ಆ ರೀತಿ ಅಲ್ಲಿಗೆ ಸಂಬಂಧಪಟ್ಟಂಥದ್ದು. ಸ್ಥಳೀಯವಾಗಿ ಹೇಗೆ ಮುಖ್ಯ ಆಗ್ತದೆ ಏನು ಇರ್ತಂಥದ್ದು. ಈಗೂ ತಾನೇನು ನಾನು ನಮ್ಮ ಪೊಲೀಸ್ ಆಫೀಸರ್ ಅವ್ರನ್ನ ಕೇಳ್ತಿದ್ದೆ, ಸರ್ ಎಷ್ಟು ಡೈರೆಕ್ಟರ್ ಜನರಲ್ ಪೊಲೀಸ್ ಇದ್ದಾರೆ, ಡಿ ಐ ಜಿ, ಐ ಮೀನ್ ಡೈರೆಕ್ಟರ್ ಜನರಲ್ ಪೊಲೀಸ್ ಆ್ಯಂಡ್ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್, ನಾಲ್ಕು ಜನ ಇದ್ದಾರೆ ಅಂತ ಕೇಳಿದೆ. ನಾನು ಕೇಳಲ್ಲ, ಐದು ಜನ ಇದ್ದಾರೆ ಅಂತ ಶಿವರಾಮ್ ಸಾಹೇಬ್ ಹೇಳ್ತಾರೆ. ನಾನು ಈಗ ಇನ್ವೆಸ್ಟಿಗೇಟ್ ವಿತ್ ದಿ ಹೆಡ್ ಆಫ್ ದಿ ಇನ್ವೆಸ್ಟಿಗೇಷನ್, ನಾಲ್ಕು ಜನ ಇದ್ದಾರೆ ಇನ್ವೆಸ್ಟಿಗೇಟರ್ಸು, ನಾಲ್ಕು ಜನ ಇದ್ದಾರೆ, ದೇ ಆರ್ ಲೆಡ್ ಬೈ ಒನ್ ಇನ್ವೆಸ್ಟಿಗೇಟರ್ಸ್ ವಿತ್ ದಿ ಅಡಿಷನಲ್ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್. ವೈ ನಾಟ್ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಇಂಥ ಪ್ರಕರಣದಲ್ಲಿ ನೋಡಿ, ಆರೋಪಿ ಎಕ್ಸ್ ಪ್ರೈಮ್ ಮಿನಿಸ್ಟರ್ ಮಗ, ಆರೋಪಿ ಎಕ್ಸ್ ಚೀಫ್ ಮಿನಿಸ್ಟರ್ ಫುಲ್ ಬ್ರದರ್, ಆರೋಪಿ ಅವರು ಚೀಫ್ ಮಿನಿಸ್ಟರ್ಸ್ ವೈಫ್ ಕೂಡ ಎಮ್ ಎಲ್ ಎ, ಆರೋಪಿ ಇಂಥವ್ರು ಅಂಥವ್ರು ಇದೆಲ್ಲ ಇರ್ತದಲ್ಲ, ಇವರನ್ನು ಕೂಡಿಸ್ಕೊಂಡು, ಆರೋಪಿಗಳಾದಾಗ ಕೂಡಿಸ್ಕೊಂಡು ಎದುರಿಗೆ ಇಂಟ್ರೋಗೇಟ್ ಮಾಡಬೇಕಾದರೆ, ಕ್ವಶನ್ ಮಾಡಬೇಕಾದರೆ ಎಷ್ಟು ತಯಾರಿ ಇನ್ವೆಸ್ಟಿಗೇಟಿವ್ ಆಫೀಸರಲ್ಲಿ ಇರಬೇಕು, ಯಾವ ಮಟ್ಟದ ಇನ್ವೆಸ್ಟಿಗೇಟಿವ್ ಆಫೀಸರ್ ಆಗಿರಬೇಕು. ಅವರು ಇನ್ನೊಬ್ಬರಿಗೆ ಡೆಲಿಗೇಟ್ ಮಾಡ್ತಾರೆ, ಒಬ್ಬ ಎಸ್ ಪಿ ರ್ಯಾಂಕ್ ಅವರು ಅಥವಾ ಡಿ ವೈ ಎಸ್ ಪಿ ರ್ಯಾಂಕ್ ಅವರು ಅವ್ರನ್ನ ಪ್ರಶ್ನಿಸ್ತಾರೆ. ದಯವಿಟ್ಟು ಹೇಳಿ, ಇಂಥವ್ರು ಅವರನ್ನು ಎದುರಿಗೆ ಕೂಡಿಸ್ಕೊಂಡು ತಮಗೆ ಬೇಕಾದ್ದನ್ನು ಎಲಿಸಿಟ್ ಮಾಡೋಕ್ಕೆ ಸಾಧ್ಯವಲ್ಲ. ಇವರೇ ಹೆದರೋರು ಇರ್ತಾರೆ, ಇನ್ವೆಸ್ಟಿಗೇಟಿವ್ ಆಫೀಸರೇ ಹೆದರ್ಬಿಡ್ತಾರೆ. ದೇ ವುಡ್ ಬಿ ಶಡರಿಂಗ್ ಇನ್ ದೇರ್ ಪ್ಯಾಂಟ್ಸ್ ಇನ್ ಕ್ವಶನಿಂಗ್, ವೆಲ್ ಕ್ವಶನಿಂಗ್ ದೇ. ಹೀಗಿಂಥ ಹೀನಾಯ ಸ್ಥಿತಿನಲ್ಲಿ ಇನ್ವೆಸ್ಟಿಗೇಷನ್ ಇರೋದು. ನಾನು ಶಿವರಾಮ್ ಸರ್ನ ಕೇಳಿಕೊಂಡೆ, ನೋಡಿ ಎಲ್ಲೇ ಪ್ರಕರಣ ಇಡೀ ಕರ್ನಾಟಕದಲ್ಲಿ ರಿಜಿಸ್ಟರ್ ಆದರೂ ಕೂಡ ಅಲ್ಲಿಯ ಸ್ಥಳೀಯರೇ ಇನ್ವೆಸ್ಟಿಗೇಷನ್ ಮಾಡಬೇಕಾದಿಲ್ಲ, ಅದು ಡಿವೈಎಸ್ಪಿಯಿಂದ ಮಾಡ್ಬೋದು. ಡಿವೈಎಸ್ಪಿ ತನ್ನ ಜ್ಯೂರಿಸ್ಡಿಕ್ಷನಲ್ಲಿ ಬರ್ತಕ್ಕಂಥ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ರಿಜಿಸ್ಟರ್ ಆದರೆ ಇನ್ವೆಸ್ಟಿಗೇಟ್ ಮಾಡ್ಬೋದು. ಎಸ್ ಪಿ ತನ್ನ ಜ್ಯೂರಿಸ್ಡಿಕ್ಷನಲ್ಲಿ ಬರೋದು, ಐ ಜಿ ಪಿ ತನ್ನ ಜ್ಯೂರಿಸ್ಡಿಕ್ಷನ್, ಡಿ ಐ ಜಿ ತನ್ನ ಜ್ಯೂರಿಸ್ಡಿಕ್ಷನ್, ಹೆಡ್ ಆಫ್ ದಿ ಸ್ಟೇಟ್ ಇದ್ದಾರಲ್ಲ, ಹೆಡ್ ಆಫ್ ದಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಟ್ ದಿ ಸ್ಟೇಟ್ ಲೆವೆಲ್, ಅವರು ಕರ್ನಾಟಕದ ಯಾವ ಭಾಗದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ರಿಜಿಸ್ಟರ್ ಆಗ್ತಕ್ಕಂಥ ಕ್ರೈಮನ್ನು ಇನ್ವೆಸ್ಟಿಗೇಟ್ ಮಾಡಬಹುದು. ಇದು ತೀರಾ ತೀರಾ ಅಪರೂಪದ ಪ್ರಕರಣ. ಇದು ಒಂದು ರೀತಿ ಇನ್ನು ಎಂಥವರನ್ನು ದಂಗುಪಡಿಸುವಂತಹ ಪ್ರಕರಣ, ಜರ್ಜರಿತಗೊಳಿಸುವಂಥ ಪ್ರಕರಣ, ಎಂಥವರನ್ನು ಅಧೀರರನ್ನಾಗಿ ಮಾಡ್ತಕ್ಕಂಥ ಪ್ರಕರಣ. ಆದ್ದರಿಂದ ಇದರಲ್ಲಿ ಇನ್ವೆಸ್ಟಿಗೇಟಿವ್ ಆಫೀಸರು ಟಾಪ್ ಆಫ್ ದಿ ಪೊಲೀಸ್ ಡಿಪಾರ್ಟ್ಮೆಂಟೇ ಆಗಿರಬೇಕು, ಅವರೇ ಆಗಿರಬೇಕು ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿ. ಇವರಲ್ಲ, ಈಗಿರ್ತಕ್ಕಂಥ ಇನ್ವೆಸ್ಟಿಗೇಟಿವ್ ಆಫೀಸರ್ಸ್ ಅಲ್ಲ, ಅಥವಾ ಈ ಇನ್ವೆಸ್ಟಿಗೇಷನ್ ಮಾಡ್ತಿರೋರು ಯಾರೂ ತನಿಖೆ ವಿಚಾರದಲ್ಲಿ ಒಂದು ಹೆಸರನ್ನು ಮಾಡಿರುವಂಥ ಅವರಲ್ಲ. ಸೋದ್ರವಾದಂಥ ಗಟ್ಟಿಯಾದ ತನಿಖೆಯನ್ನು ಮಾಡಬಲ್ಲರು ಅನ್ನುವ ಹೆಸರನ್ನೇ ಇವರ್ಯಾರು ಹೊಂದಿಲ್ಲ. ಇವ್ರಿಗೆ ಮಾಡಬಾರ್ದು, ಇವ್ರಿಗೆ ಇಂಥ ಇನ್ವೆಸ್ಟಿಗೇಷನ್ ಕೊಟ್ಟರೆ ಏನಾಗುತ್ತೆ ಅಂದರೆ, ಅವರು ತಮ್ಮ ಎಕ್ಸ್ಪೀರಿಯನ್ಸನ್ನು ಹೆಚ್ಚಿಸ್ಕೊಳ್ಳೋಕ್ಕೆ, ತಮ್ಮ ನಾಲೆಡ್ಜನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಂತೆ ಆಗುತ್ತೆ. ಇಂಥ ಹತ್ತಾರು ನೂರಾರು ಎಕ್ಸ್ಪೆರಿಮೆಂಟ್ ಮಾಡಿ ಮೀರಿದವನನ್ನು
ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ನಾವು ಇರಿಸ್ಕೊಬೇಕು. ಇದೇ ಪ್ರಕರಣದಲ್ಲಿ ನಮ್ಮ ಶಿವರಾಮ್ ಸರ್ ಅವ್ರನ್ನ ಏನಾದರೂ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮಾಡಿದ್ರೆ ನಾನು ಯಾವ ಮಾತುಗಳನ್ನು ಆಡ್ತಾ ಇರಲಿಲ್ಲ, ನಾನು ಆ ಮಾತು ಮಾಡ್ತಿಲ್ಲ. ಯಾಕೆಂದ್ರೆ ಅವ್ರು ಇನ್ವೆಸ್ಟಿಗೇಷನ್ ಅದ್ಭುತವಾದ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೆಸರುವಾಸಿಯಾದವರು. ಶ್ರೀರಾಮ್ ಸರ್ ರೆಫರ್ ಮಾಡಿದಾರಂತೆ ಇನ್ವೆಸ್ಟಿಗೇಷನ್ ಅಂತ ಅಂದಾಗ್ಲೇ ಜನರು ಏನಂತ ಪರಿಭಾವಿಸೋದಿದ್ರು ಗೊತ್ತಾ, ಶಿಕ್ಷೆ ಆಗೋದು ಖಂಡಿತ, ಇದ್ರಲ್ಲಿ ಶಿಕ್ಷೆ ಅದೇ ಆತದ ಇವರಿಗೆ ಅನ್ನೋ ರೀತಿಯಲ್ಲಿ ಭಾವಿಸೋರು. ಅಂತಹ ಭಾವನೆಯನ್ನು ನಮ್ಮಲ್ಲಿ ಉತ್ಪತ್ತಿ ಮಾಡುವಂತಹ, ನಮ್ಮಲ್ಲಿ ಎಬ್ಬಿಸುವಂತಹ ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಬೇಕು. ನನ್ನ ಪ್ರಕಾರ ಈಗ ಇನ್ವೆಸ್ಟಿಗೇಷನ್ ಅನ್ನು ಕೈಗೆತ್ಕೊಂಡಿರ್ತಕ್ಕಂಥ IPS ಆಫೀಸರ್ಗಳು ಇವರಲ್ಲಿದ್ದಾರಲ್ವ, ಇವರಿಗೆ ಇನ್ವೆಸ್ಟಿಗೇಷನ್ ಅನ್ನು ತಳಸ್ಪರ್ಶಿಯಾಗಿ ಬಲ್ಲಂಥವ್ರು ಇವರಲ್ಲ. ಎಲ್ಲ ಸೂಪರ್ ಫ್ಲೋಸ್ ಲೆವೆಲ್ ಸೂಪರ್ ಫ್ಲೋಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದನ್ನು ಚೆನ್ನಾಗಿ ಇವರು ತಿಳಿದಿದ್ದಾರೆ. ತಳಸ್ಪರ್ಶಿ ಇನ್ವೆಸ್ಟಿಗೇಷನ್ನು ಇಂಥವರಿಂದ ಸಾಧ್ಯ ಇಲ್ಲ. ಹಾಗಾದರೆ ಇವರು ಯಾರನ್ನು ಅವಲಂಬಿಸಿದ್ದಾರೆ? ಬೇರೆ ಪೊಲೀಸ್ ಆಫೀಸರ್ಸು ಲೆಕ್ಕ ನೋಡ್ಕೊಳ್ಳಿ, 18 ಜನ ಪೊಲೀಸ್ ಆಫೀಸರ್ಸ್ ಅಲ್ಲಿದ್ದಾರೆ. ಯಾರು ಯಾವತ್ತೂ ಒಂದು ಅತ್ಯಂತ ಅದ್ಭುತವಾದಂಥ ಮಾನವಿಕವಾದಂಥ ಇನ್ವೆಸ್ಟಿಗೇಷನ್ ಅನ್ನು ಮಾಡಿದವರೇ ಅಲ್ಲ ಇವರ, ಇವರೆಲ್ಲ ಮೊಟ್ಟ ಮೊದಲೇ ಮಾಡಿರೋದು. ನೆಕ್ಸ್ಟ್ ಸರ್, ಈಗ ಉಳಿದದ್ದನ್ನು ಇವ್ರು ಹೇಳುವಂತವ್ರು ಇರ್ತಾರೆ, ಜಾಮೀನು ರಹಿತ ಆಗಬಹುದಾದ ಪ್ರಕರಣ ಇದು ಹೌದೋ ಅಲ್ಲವೋ? ಈಗಲೂ ಟೈಮ್ ಇದೆ, ಅವರಿಗೆ ಕೊಟ್ಟಿದ್ದಾರೆ ರಿಲೀಫ್ ಅನ್ನ. ಒಂದು ವಾರದಲ್ಲಿ ಹೊಸ ಸಂದರ್ಭಗಳನ್ನ ತರಬಹುದು. ಇನ್ವೆಸ್ಟಿಗೇಷನ್ ಅನ್ನ ಸೀರಿಯಸ್ ಆಗಿ ಮಾಡೋದಾದರೆ ಹೊಸ ಸಂದರ್ಭಗಳನ್ನ ಅದರಲ್ಲಿ ಹುಡುಗಿರ್ತಕ್ಕಂತ ಹೊಸ ನಾನು ಹುಟ್ಟಾಕೋದ್ರೆ ಹೇಳುವುದಾದ್ರೆ ಅದರಲ್ಲಿ ಇರ್ತಕ್ಕಂತಹ ಹೊಸ ಸಂದರ್ಭಗಳನ್ನ ಅವುಗಳ ಅನರ್ಥ ಮಾಡಿ ರೆಕಾರ್ಡ್ ಮೇಲೆ ತಂದು ಕ್ಯಾನ್ಸಲೇಷನ್ಗೆ ಹಾಕೊಡೋದಕ್ಕೆ ಸಾಧ್ಯ? ಕೊಟ್ಟಿರ್ತಕ್ಕಂಥ ಬೇಲನ್ನು ಯಾವಾಗಲೂ ಇಷ್ಟಕ್ಕೆ ಇದು ನಿಲ್ಲುವಂತಹದ್ದು ಅಲ್ಲ. ಹೌದು, ಅವ್ರದ್ದು ಜಾಮೀನು ರಹಿತ ಕರ್ಮಗಳು ಹಾಕಬಹುದಾದ ಪ್ರಕರಣ ಹೌದೋ ಅಲ್ವೋ? ಹೌದು, ಹಾಕೋದಕ್ಕೆ ಸೂಕ್ತವಾದಂಥ ಒಂದು ಪ್ರಕರಣ ಇದು. ಜಾಮೀನು ಕೊಟ್ಟಾಗ ಇಂಥ ಪ್ರಕರಣಗಳಲ್ಲಿ ಆಗಬಹುದಾದ ಪರಿಣಾಮಗಳೇನು? ಅದು ಭಯಂಕರ ಸರ್. ಇಂಥ ಪ್ರಕರಣಗಳು ಈ ಪ್ರಕರಣದಲ್ಲಿ ಅಂತ ನಾನು ಹೇಳಿದೆ. ಯಾಕಂದರೆ ಈ ಪ್ರಕರಣದಲ್ಲಿ ಅಂತ ನಾನು ಹೇಳ್ತಾ ಕೂತ್ಕೊಂಡ್ರೆ ಮತ್ತೆ ಅದು ನನಗೆ ರಿಫ್ಲೆಕ್ಟ್ ಆಗುತ್ತೆ ನಾಳೆ ಓಪನ್ ಕೋರ್ಟ್ನಲ್ಲಿ. ಆದ್ದರಿಂದ ನನ್ನ ಸುತ್ತ ನನ್ನ ಹಿತವನ್ನು ಕಾಪಾಡಿಕೊಂಡು ನಿಮಗೂ ಸಿಗುವಂತೆ ನೋಡ್ಕೊತೇನೆ ಸರ್. ಈ ಪ್ರಕರಣದಲ್ಲಿ ಜಾಮೀನು ಕೊಟ್ಟಾಗುತ್ತೆ ಏನಂತ ಜಾಮೀನು ಕೊಟ್ಟಿದ್ದಾರೆ? ಪಾಸ್ಪೋರ್ಟನ್ನು ಸರೆಂಡರ್ ಮಾಡಬೇಕು, ಎಸ್ ಮಾಡ್ತಾರೆ. ಹೊರದೇಶಕ್ಕೆ ಹೋಗೋಕ್ಕಾಗಲ್ಲ, ಹೋಗಿ ಪ್ರಿವೆಂಟ್ ಮಾಡಿ ಅದನ್ನು ಪ್ರಿವೆಂಟ್ ಮಾಡಿದ್ದಾರೆ. ಯಾವುದೋ ಒಂದು ತಾಲೂಕಿನ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿದ್ದಾರೆ, ಮಾಡೋದಿಲ್ಲ. ಸಾಕ್ಷಿ ತಂಟೆಗೆ ಹೋಗಬಾರ್ದು, ಹೋಗೋದಿಲ್ಲ. ಯಾರು ಹೋಗಬಾರ್ದು? ಇವ್ರು ಹೋಗಬಾರ್ದು, ಇವ್ರು ಹೋಗಬಾರ್ದು. ಇವಯ್ಯ ಒಬ್ಬೇನಾ? ಆ ತಾಲೂಕೆಲ್ಲ ಇವರೇನು? ತಾಲೂಕಲ್ಲಿ ಯಾರನ್ನ ನಾವು ಮಹಾಮಹಿರು ಅಂತ ಭಾವಿಸ್ಬೋದೋ ಅವರೆಲ್ಲ ಇವ್ರ ಒಡಲಿನಲ್ಲೇ ಇರೋದು, ಇವ್ರ ಜೇಬುಗಳಲ್ಲೇ ಇರೋದು. ಇವ್ರು ಮಾಡಲ್ಲ, ಅವರನ್ನು ಬಿಟ್ಟು ಮಾಡಿಸ್ತಾರೆ. ಇವ್ರು ಆಗ್ತದೆ ಸರ್, ಇವ್ರು ಜೈಲೊಳಗಿದ್ರು ಅದನ್ನು ಮಾಡಿಸ್ತಾರೆ, ಅವರು ಜೈಲೊಳಗಿದ್ರು ಮಾಡಬಲ್ಲರು ಅವರು. ಆದರೆ ಅದಕ್ಕೆ ತಕ್ಕ ಕ್ರಮವನ್ನು ಪೊಲೀಸ್ ಆಫೀಸರ್ಗಳು ಜರುಗಿಸ್ಬೇಕು. ವಿಟ್ನೆಸಸ್ ಇದ್ದಾರಲ್ಲ, ವಿಟ್ನೆಸಸ್ ಅನ್ನು ಮನೆಗಳನ್ನು ಕಾಯ್ಬೇಕು ಅವರು, ಚಾರ್ಜ್ ಶೀಟ್ ಆಗೋವರಿಗೆ ಚಾರ್ಜ್ ಶೀಟ್. ಅನಂತರ ವಿಕ್ಟಿಮ್ಸ್ ಇದಾರಲ್ಲ, ವಿಕ್ಟಿಮ್ಸ್ ಇರೋವರಿಗೆ ಸೆಕ್ಯೂರಿಟಿ ಕೊಡಬೇಕು. ಆ ಸೆಕ್ಯೂರಿಟಿ ಎಷ್ಟು ಮಟ್ಟಿಗೆ ಇರಬೇಕು ಅಂತಂದರೆ ಅವ್ರಿಗೆ ಹೊಸ ಒಂದು ಶಕ್ತಿ ಅವರಿಗೆ ಪ್ರವೇಶ ಆದಂತೆ ಇರಬೇಕು. ಅವ್ರು ಎಂಥವ್ರನ್ನು ಎದುರಿಸುವಂಥ ಶಕ್ತಿ ಬಂದವರಂತೆ ಕಾಣಬೇಕು. ಆ ರೀತಿಯಾದಂಥ ಪ್ರೊಟೆಕ್ಷನನ್ನು ಅವ್ರಿಗೆ ಕೊಡಬೇಕು, ಹಾಕಬೇಕು. ಅವರ ಸ್ವಭಾವವನ್ನು ತಿಳ್ಕೊಬೇಕು, ಯಾವಾಗ ಬಳಸಿದ್ರೆ ಎಂಥ ಕಡೆ ಇದ್ದಾರೆ, ಇವ್ರನ್ನ ಧೈರ್ಯವಂತರಾಗಿ ಇಟ್ಕೊಳ್ಬೇಕಾದ್ರೆ ಅದನ್ನು ಕಾಪಾಡ್ಕೊಬೇಕಾದ್ರೆ ನಾವು ಏನೇನು ಕ್ರಮಗಳನ್ನು ಜರುಗಿಸ್ಬೇಕು, ಅದು ಪೊಲೀಸ್ ಆಫೀಸರ್ಗಳಿಗೆ ಕಾಂಪ್ರಹೆಂಡ್ ಆಗುವಂಥದ್ದು, ಅದನ್ನು ಪರಿಚಯಿಸ್ಕೊಂಡು ಆ ರೀತಿಯಾದಂಥ ಕೊಡಬೇಕು. ಇಲ್ಲದೇ ಇದ್ದರೆ ಯಾವ ಸಾಕ್ಷಿಯೂ ಇವರು ತಮಗೆ ತಿಳಿದಿರೋದನ್ನು ನುಡಿಯೋದಕ್ಕೆ ಬಿಡೋರಲ್ಲ. ಇಂಥ ಪ್ರಕರಣಗಳಲ್ಲಿ ಇವರು ಮಹಾನ್ ವ್ಯಕ್ತಿಗಳಿರ್ತಾರೆ, ಹಣದಲ್ಲಿ ಗಟ್ಟಿಗರು, ಸಾಮಾಜಿಕ ಸ್ಥಿತಿಗತಿಗಳು ಗಟ್ಟಿಗರು, ಸ್ಥಾನಮಾನದಲ್ಲಿ ಗಟ್ಟಿಗರು, ಎಲ್ಲದರಲ್ಲೂ ಇವರು ಮೊದಲಿಗರು ಅಲ್ಲಿ. ಅನಂತರ ಇವರಿಗೆ ದುರ್ಬಳಕೆ ಮಾಡ್ಕೊಳೋಂಥ ಇದ್ದಿದ್ದ ವಿಚಾರ ಇದೆಯಲ್ಲ, ತೀರಾ ಸುಲಭ. ಅದರಲ್ಲಿ ಇವೆಲ್ಲ ಪಳಗಿದ ಕೈಗಳು, ಪಳಗಿರುವಂಥ ಜನ. ಆದ್ದರಿಂದ ಇವರು ಸಾಕ್ಷಿಗಳನ್ನು ನಾಶ ಮಾಡೋದಕ್ಕೂ ಕೂಡ ಇರ್ತದೆ.
ಅದು ಒಂದು ಪರಿಣಾಮ. ಅನಂತರ ಬೇರೆಯವ್ರಿಗೆ ಕಳಿಸಿ ಎಷ್ಟು ಮಟ್ಟಿಗೆ ಸರ್ ಇಂಥವುಗಳಲ್ಲಿ ಎಷ್ಟು ಮಟ್ಟಿಗೆ ನಡಿಬೋದು ಅಂತಂದರೆ ತಾವೇ ಇವರು ವಿಟ್ನೆಸ್ಸಸ್ಗಳನ್ನ ಏನೂ ತಿಳಿದೇ ಇರ್ತಕ್ಕಂಥ ಏನೂ ಮಾಡಿದೆ ಇದ್ದೇ ಇರ್ತಕ್ಕಂಥ ವಿಟ್ನೆಸ್ಸಸ್ಗಳನ್ನ ಹುಟ್ಟಾಕಿಸಬಹುದು. ಇವರು ಸ್ಟೇಟ್ಮೆಂಟ್ಗಳನ್ನು ಕೊಡಿಸ್ಬೋದು, ನನಗೆ ಅಂಥ ವಿಚಾರ ಗೊತ್ತು, ಇಂಥ ವಿಚಾರ ಗೊತ್ತು, ಇಂಥ ವಿಚಾರ ಗೊತ್ತು ಅಂತ ತಾವೇ ವಿಟ್ನೆಸ್ಗಳಿಗೆ ತಿಳುವಳಿಕೆ ಕೊಟ್ಟು ಹಾಕ್ತಾರೆ. ಇವರು ಪರವಾಗಿ ವಿಟ್ನೆಸ್ಗಳು ಆಗೋದಕ್ಕೆ ಲಭ್ಯ ಆಗ್ತಾರೆ, ಪೊಲೀಸ್ನವರಿಗೆ ಸಿಗ್ತಾರೆ. ಪರಿಣಾಮ ಏನು, ಟ್ರಯಲ್ ಪ್ರಾರಂಭ ಆದಾಗ ಅವ್ರನ್ನ ಸಾಕ್ಷ್ಯ ಕೊಡೋದಕ್ಕೆ ವಿಟ್ನೆಸ್ ಪಾತ್ರ ಅವಸ್ಥೆ ಇಲ್ಲ, ಪ್ರತಿಕೂಲ ಸಾಕ್ಷಿಗಳಾಗ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾಡ್ಕೊಂಡಿರ್ತಕ್ಕಂಥ ರೆಕಾರ್ಡ್ಗೆ ಸ್ಟೇಟ್ಮೆಂಟ್ಗೂ ವಿರುದ್ಧವಾಗಿ ಮಾಡಿರ್ತಾರೆ. ಪಾರ್ಟಿ ಸವಾಲು ಯಾವ್ದು ಯಾವ ಮಟ್ಟದಲ್ಲಿ ಮಾಡ್ತೀರಿ, ಪಾರ್ಟಿ ಸವಾಲು ಹಾಗೆ ಮಾಡೋದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಮೆಟೀರಿಯಲ್ಸೇ ಇರೋಲ್ಲ, ಅವರ ಆಂಟಿಸಿಡೆಂಟ್ ಗೊತ್ತಿಲ್ಲ, ಪೊಲೀಸರುಗಳು ಗೊತ್ತಿರೋಲ್ಲ, ಲಭ್ಯ ಇರೋಲ್ಲ, ಅದು ಇಮಿಡಿಯೇಟ್ ಆಗಿ ಮಾಡಬೇಕಾದಂಥದ್ದು. ಆ ರೀತಿಯಾದ ಪರಿಣಾಮವನ್ನು ಕೂಡ ಅದು ಮಾಡಬಹುದು. ಎಸ್ ಐ ಟಿ ತನಿಖೆ ಮೇಲ್ವಿಚಾರಣೆಗೆ ನ್ಯಾಯಾಂಗದ ಉತ್ತುವರಿ ಮಾಡಲು ಸಾಧ್ಯವಿದೆಯಾ? ಸರ್ ಸಾಧ್ಯ ಇದೆ. ಒಬ್ಬರು ಪಿಟಿಷನರು ನಮ್ಮ ಹೈಕೋರ್ಟ್ ಮುಂದೆ ಹೋದ ವಾರ ಪಿಟಿಷನ್ ಹಾಕ್ಕೊಂಡ್ರು, ಇದು ಎಸ್ ಐ ಟಿಗೆ ಹೈಕೋರ್ಟ್ ಮೇಲ್ವಿಚಾರಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಅವ್ರು ಹೇಳಿದ್ರು. ಇದು ದಿಸ್ ಇಸ್ ನಾಟ್ ಬೀಂಗ್ ಇನ್ವೆಸ್ಟಿಗೇಟೆಡ್ ಇನ್ ಟು ಬೈ ಎನಿ ಲೋಕಲ್ ಪೊಲೀಸ್, ಇಟ್ ಈಸ್ ಬೀಂಗ್ ಇನ್ವೆಸ್ಟಿಗೇಟೆಡ್ ಇನ್ ಟು ಬೈ ಎ ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಲೈಕ್ ಎಸ್ ಐ ಟಿ, ದೇರ್ಫೋರ್ ವಿ ಡೋಂಟ್ ಇಂಟೆಂಡ್ ಡೂಯಿಂಗ್ ದಿಸ್ ಅಂಬಲಿ. ಅದು ನಾನು ಹೈಕೋರ್ಟ್ ಅವ್ರು ಮಾಡಿರೋದು ಕೂಡ ಸರಿ ಅಂತ ನಾನು ಹೇಳೋದಕ್ಕೆ ತಯಾರಿಲ್ಲ. ಮಾಡಬಹುದಿತ್ತು. ಎಸ್ ಐ ಟಿನವರಾದರೇನು, ಸಿ ಐ ಡಿನವರಾದರೇನು, ಸಿ ಬಿ ಐ ಆದರೇನು, ಓವರ್ ಸಿ ಮಾಡಬಾರ್ದು ಇನ್ವೆಸ್ಟಿಗೇಷನ್ ಅನ್ನು ಒಬ್ರು ಇಂಥ ಸಂದರ್ಭಗಳಲ್ಲಿ ಓವರ್ ಸಿ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಹೈಕೋರ್ಟ್ ಮುಂದಾಗಲಿಲ್ಲ ಏನಂತ ತಿಳಿಯೋದು. ಇದೆಲ್ಲದರ ಜೊತೆಗೆ ಅದು ಒಂದು ದುರಂತ ನಮಗೆ ಅಂತ ನಾವು ತಿಳ್ಕೊಬೇಕಷ್ಟೇ, ಇನ್ನೇನಿಲ್ಲ. ಸರ್ ನನಗೆ ಅವ್ರು ಚೀಟಿ ಕಳಿಸ್ಕೊಡ್ತಾ ಇದ್ದಾರೆ, ಆದಷ್ಟು ಸಂಕ್ಷಿಪ್ತಗೊಳ್ಳಿ ಅಂತ. ಈ ವಿಚಾರಗಳಿದೆಯಲ್ಲ, ಇವು ಹೇಳ್ತಾ ಹೇಳ್ತಾ ಹೋದಾಗ ಏನಾಗುತ್ತೆ, ಒಂದೊಂದೇ ಹುಟ್ಟಾಕೊಂತದೆ. ಒಂದು ವಿಚಾರ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಚಾರ ಹೊರಡ್ತದೆ, ಇನ್ನೊಂದು ವಿಚಾರ ಅದು ಎಲಾಂಗೇಟ್ ಆಗ್ತಾ ಹೋಗ್ತಾ ಇರ್ತದೆ. ಏನಾದರೂ ಪ್ರಶ್ನೆಗಳಿದ್ದರೆ ತದನಂತರದಲ್ಲಿ ಅವಕಾಶ ಕೊಟ್ಟರೆ ನಾನು ಪ್ರಶ್ನೆ ಉತ್ತರ ಕೊಡೋಂತೀನಿ. ಇನ್ನೊಬ್ಬರು ನಮಗೆ ಸ್ನೇಹಿತರಿದ್ದಾರೆ, ಅವರು ಪರಿಹಾರ ಏನು, ಇಂಥ ವ್ಯಕ್ತಿಗಳಿಗೆ ಪರಿಹಾರ ಯಾವ್ಯಾವ ರೀತಿ ಸರ್ಕಾರ ಒದಗಿಸ್ಕೊಡ್ಬೋದು, ಮತ್ತೊಂದು ಮುಂದೊಂದು ಒದಗಿಸ್ಕೊಡ್ಬೋದು ಅಂತ ಕೇಳೋದಿದ್ದಾರೆ, ಹೇಳೋದಿದ್ದೇನೆ. ನಾನು ಮೊನ್ನೆ ಮಾಡಿದ್ದಂಥ ಮೊನ್ನೆ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೆ, ಈ ವಿಚಾರ ಬಂತು. ಆಗ ನಾನು ಹೇಳಿದೆ, ಬೆಗ್ಗರ್ಸ್ಗೆ ಬೆಗ್ಗರ್ಸನ್ನು ಕಾಪಾಡೋದಕ್ಕೆ ಬೆಗ್ಗರ್ಸ್ ಕಾಲೋನಿ ಮಾಡಿದ್ದಾರೆ, ಡೆಸ್ಟಿಟ್ಯೂಷನ್ನು ಕಾಪಾಡೋದಕ್ಕೆ ಡೆಸ್ಟಿಟ್ಯೂಟ್ ಹೋಮ್ ಅನ್ನು ಮಾಡಿದ್ದಾರೆ. ಇಂಥ ಅನೇಕ ಆ ಶ್ರೀಮಂತ ಸರ್ಕಾರ ಮಾಡಿದೆ. ಇಂತಹ ಪ್ರಕರಣದಲ್ಲಿ ವಿಕ್ಟಿಮ್ಸ್ಗಳನ್ನು ಏನಾದರೂ ಮನೆಯಿಂದ ಆಚೆಗೆ ಹಾಕಿದ್ರೆ ಆಚೆಗೆ ಹಾಕುವಂತ ಬರೋದನ್ನ ನಾವು ಈ ಪ್ರಕರಣದಲ್ಲಿ ನೋಡಕ್ ಸಾಧ್ಯ ಇರ್ತದೆ. ಯಾಕೆಂದ್ರೆ ಇದು ದಿಸ್ ಕೇಸ್ ಡಸ್ ನಾಟ್ ಯುನೋ ಟೇಕ್ ಇನ್ ಟು ಇಟ್ಸ್ ಫೋರ್ ಜಸ್ಟ್ ಒನ್ ಆರ್ ಟೂ ವಿಮೆನ್ ಆರ್ ತ್ರೀ, ಇಟ್ ಈಸ್ ಗೋಯಿಂಗ್ ಟು ಎಕ್ಸ್ಟೆಂಡ್ ಟು ಹಂಡ್ರೆಡ್ಸ್. ಅಂತ ಸಂದರ್ಭದಲ್ಲಿ ಯಾವುದೋ ಫ್ಯಾಮಿಲಿ ಅಂತ ನೀನಿದ ನಡೆದಿದ್ದನ್ನು ಮರೆಮಾಚಿದ್ದೆ, ನೀನು ನನಗೆ ಹೇಳದೆ ಹೋದೆ, ನನಗೆ ದ್ರೋಹ ಮಾಡಿದ್ದೀಯ. ಅಲ್ಲಿ ಆತ ಮಾಡಿರೋದು ಅಂಡರ್ ಡ್ಯೂರೆಸ್, ಅಲ್ಲಿ ಆತ ಮಾಡಿರೋದು ಈಕೆಯನ್ನು ಶಕ್ತಿ ಗುಂದಿಸಿ ಇಲ್ಲಿಗೆ ವಿರುದ್ಧವಾಗಿ ಮಾಡಿರುವಂತಹದ್ದು. ತಾನು ಈಕೆ ವಿಲ್ಲಿಂಗ್ನೆಸ್ ಅದರಲ್ಲಿಲ್ಲ, ಪಾರ್ಟಿಸಿಪೇಟಿಂಗ್ ಪಾರ್ಟಿ ಆಕೆ ಅಲ್ಲ, ವಿಲ್ಲಿಂಗ್ ಆಗಿ ಕಾನ್ಸೆನ್ಶಿಯಲ್ ಆಗ್ತದಲ್ಲ. ಅಂತ ಸಂದರ್ಭದಲ್ಲಿ ಆಕೆ ತಿಳಿತಾಳೆ, ಇದನ್ನ ನಾನು ಯಾರಿಗೂ ಮಾಡೋದು ಬೇಡ, ನಾನೇನು ಇಷ್ಟಪಟ್ಟು ಮಾಡ್ಕೊಂಡಿದ್ದಲ್ಲ, ಒಪ್ಪಿ ಮಾಡ್ಕೊಂಡಿದ್ದಿಲ್ಲ, ದುಡ್ಡು ಕಾಸು ಸಿಗ್ತದೆ ಅಂತ ಮಾಡ್ಕೊಂಡಿದ್ದಿಲ್ಲ, ಹೀಗಾಗೋಯ್ತು, ನಾನು ಯಾರಿಗೂ ಹೇಳೋದು ಬೇಡ ಅಂತ ಆಕೆ ಬಚ್ಚಿಟ್ಕೊಂಡಿರ್ತಾಳೆ. ಇದು ಇಂಥ ಸಂದರ್ಭದಲ್ಲಿ ಹೊರಗೆ ಬರ್ತದೆ, ಫ್ಯಾಮಿಲಿನವರು ಆಚೆಗೆ ಆಗ್ತಾರೆ, ಸೇರಿಸೋದು. ಆ ಮಹಿಳೆಯ ಗತಿ ಏನಾಗ್ತದೆ, ಮಕ್ಕಳಿವೆ, ಒಬ್ಬ ಮಹಿಳೆ ಆಗಲಿ ಹೇಳಿದ ನಾನು ಸುಯಿಸೈಡ್ ಮಾಡೋದಕ್ಕೆ ತಯಾರಿದ್ದೆ, ಆದರೆ ನನ್ನ ಮಕ್ಕಳ ಭವಿಷ್ಯ ನನ್ನನ್ನು ಗಾಡಿತು, ಮಕ್ಕಳಿಗೋಸ್ಕರ ನಾನು ಸುಯಿಸೈಡ್ ಮಾಡ್ಕೊಳ್ಬಾರ್ದು ಅನ್ನೋ ತೀರ್ಮಾನ ತಗೊಂಡೆ. ಇಂಥದ್ದು ಇನ್ನು ಅನೇಕ ಮಹಿಳೆಯರ ವಿಚಾರದಲ್ಲಿ ನಮಗೆ ಕಾಣುವಂತಹದ್ದು ಸಾಧ್ಯ ಆಗಬಹುದು ಈ ಪ್ರಕರಣದಲ್ಲಿ. ಅಂಥವರಿಗೆ ಸರ್ಕಾರ ಏನು ಮಾಡಿದೆ, ಇದುವರೆಗೂ ಮಾಡಿಲ್ಲ. ಒಂದು ಸ್ಕೀಮನ್ನು, ಹೊಸ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಬೇಕು.
ಈ ರೀತಿಯಾದಂಥ ವಿಚಾರಗಳಲ್ಲಿ ಮನೆಯಿಂದ ಹೊರಬಿದ್ದಂಥ ಮಹಿಳೆಯರಿಗೆ ಅಲ್ಲಿ ಆಶ್ರಯ ಕೊಡ್ತೀವಿ. ಅವರಿಗೆ ಅಲ್ಲೇ ಇದ್ದು ಮಾಡುವಂಥ ಕೆಲಸವನ್ನು ಒದಗಿಸ್ಕೊಡಿ ಮಾಡಿ ಅಂತ ಒಂದು ಹೊಸ ಏರ್ಪಾಡನ್ನು ಅದು ಮಾಡಬೇಕು. ಉಳಿದಂಥದ್ದು ಈಗ ಸದ್ಯದಲ್ಲಿ ಯಾವುದು ಲಭ್ಯ ಇದೆ, ವೆಂಕಟೇಶ್ವರು ಮಾತಾಡಿರ್ತಾರೆ, ಅನಂತರ ಶಿವರಾಮರವರು ಕೂಡ ಮಾತಾಡಿರ್ತಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ನನ್ನ ಮಾತುಗಳನ್ನು ಮುಗಿಸ್ಕೊಂಡಿದ್ದೇನೆ. ಇಷ್ಟು